யோவான் 14வது அதிகாரம் ಯೋಹಾನ 14ನೇ ಅಧ್ಯಾಯ 21வது வசனம் 21ನೇ ವಚನ. என் கற்பனைகளை பெற்றுக்கொண்டு ஆ. அவைகளை கைக்கொள்ளுகிறவன் என்னிடத்தில் அன்பாயிருக்கிறான். என் கற்பனைகளை பெற்றுக்கொண்டு ನನ್ನ ಆಜ್ಞೆಗಳನ್ನು ಹೊಂದಿ அவைகளை கை கொள்ளுகிறவன் ಅವುಗಳನ್ನು ಕೈಗೊಂಡು ನಡೆಯುವವನೇ என்னிடத்தில் அன்பாய் இருக்கிறான். ನನ್ನನ್ನು ಪ್ರೀತಿಸುವವನಾಗಿದ್ದಾನೆ. தேவனுடைய வார்த்தை இப்படியாக சொல்லப்படுகிறது. ನೋಡಿ, ದೇವರ ವಾಕ್ಯವು ಈ ರೀತಿ ಹೇಳುವಂತದ್ದಾಗಿದೆ. என் கற்பனைகளை பெற்றுக்கொண்டு ನನ್ನ ಆಜ್ಞೆಗಳನ್ನು ಹೊಂದಿಕೊಂಡು அவைகளை கை கொண்டு ಅವುಗಳನ್ನು ಕೈಗೊಂಡು ನಡೆಯುವವನೇ அவன் யாரா இருக்கிறான்? ಆತನು ಯಾರಾಗಿದ್ದಾನೆ? அடுத்தது, ಮುಂದಿನ ವಚನ. என்னிடத்தில் அன்பாயிருக்கிறவன் என்னிடத்தில் அன்பாய் இருக்கிறவன் என் பிதாவுக்கு என் அன்பாயிருக்கிறான். பிதாவிடத்தில் அன்பாய் இருக்கிறான். ಆಮೇಲೆ ನನ್ನನ್ನು ಪ್ರೀತಿಸುವವನು ನನ್ನ ತಂದೆಗೆ ಪ್ರಿಯನಾಗಿರುವನು. ஹல்லேலூயா. ஹல்லேலூயா. அடுத்தது வாசியுமா? நானும் அவனில் அன்பாயிருந்து ஹல்லேலூயா. கரங்களை தட்டி. ಚಪ್ಪಾಳೆ ತಟ್ಟಿ, ಚಪ್ಪಾಳೆ ತಟ್ಟಿ. ஹல்லேலூயா. ಹಲ್ಲೇಲೂಯಾ. நீங்கள் தேவனுடைய வார்த்தைகளை கை கொண்டு நடக்கும் பொழுது ನೀವು ದೇವರ ವಾಕ್ಯಗಳನ್ನು ಕೈಗೊಂಡು ನಡೆಯುವಾಗ அடையாளம் என்ன? ಅದಕ್ಕೆ ಗುರುತು ಏನಾಗಿದೆ? நீங்கள் தேவன் மேல அன்பா இருக்கிறீங்க. ಆಮೇಲೆ ನೀವು ದೇವರ ಮೇಲೆ ಪ್ರೀತಿಸುವವರಾಗಿದ್ದೀರಿ. பிதா மேல அன்பா ನೀವು இருக்கிறீங்க. ತಂದೆಯನ್ನು, ತಂದೆಯಾದ ದೇವರನ್ನು ಪ್ರೀತಿಸುವವರಾಗಿದ್ದೀರಿ. தேவன் மேல பிதா மேல நீங்க அன்பா இருக்கும்போது ಹಾಗಾದ್ರೆ ದೇವರ ಮೇಲೆ, ತಂದೆಯಾದ ದೇವರ ಮೇಲೆ ಕೂಡ ನೀವು ಪ್ರೀತಿ ಉಳ್ಳವರಾಗಿದ್ದರೆ தேவன் உங்க மேலே அன்பா இருக்கிறார். ಆಮೇನ್, ಆಮೇನ್. ಅದೇ ರೀತಿಯಾಗಿ ನಾನು ಅವರನ್ನು ಪ್ರೀತಿಸುವೆನೆಂಬುದಾಗಿ ಪ್ರೀತಿ ಉಳ್ಳವರಾಗಿದ್ದಾರೆ. அடுத்ததுமா, அவனுக்கு என்னை வெளிப்படுத்துவேன் என்றார். கரங்களை தட்டி. ಆಮೇನ್, ಆಮೇನ್. ಹಲ್ಲೇಲೂಯಾ. பலமா ಇನ್ನು ಬಲವಾಗಿ, ಶಬ್ದವಾಗಿ, ಶಬ್ದವಾಗಿ, ಶಬ್ದವಾಗಿ. ಹಲ್ಲೇಲೂಯಾ, ಹಲ್ಲೇಲೂಯಾ. ಪ್ರಬಲ ವರ್ಷದ ನಮ್ಮ ರಿಬಲ ದುನ. ஹல்லேலூயா. ಹಲ್ಲೇಲೂಯಾ. தேவனுக்கு அன்பா இருக்கிறேன்னு சொல்லிட்டு ನಾನು ದೇವರಿಗೆ ಪ್ರೀತಿಸುವವನಾಗಿ ಇರುತ್ತೇನೆಂಬುದಾಗಿ ಹೇಳಿ கிரியில காட்டலன்னா ನೀವು ಕ್ರಿಯೆಗಳಲ್ಲಿ ತೋರಿಸಲಿಲ್ಲ ಅಂದರೆ சரியான அன்பு கிடையாது. ಅದು ನಿಜವಾದ ಸತ್ಯವಾದ ಪ್ರೀತಿನೇ ಇಲ್ಲ. நேசிக்கிறேன்னு சொல்லிட்டு ನಾನು ನಿನ್ನನ್ನು ಪ್ರೀತಿ ಮಾಡುತ್ತೇನಂತ ಹೇಳಿ அவர் கற்பனைகளை பெற்றுக்கொண்டு ಆತನ ಆಜ್ಞೆಗಳನ್ನು ಹೊಂದಿಕೊಂಡು அதன்படி கை கொண்டு நடக்கணும். ಆತನ ಪ್ರಕಾರ ನಾವು ಕೈಗೊಂಡು ನಡೆಯುವವರಾಗಿರಬೇಕು. உண்மையான அன்பு. ಅದೇ ನಿಜವಾದ ಪ್ರೀತಿಯಾಗಿದೆ. தேவனை நேசிக்கிறதுக்கு அதுதான் உண்மையான ನೀವು அன்பு. ದೇವರನ್ನು ಪ್ರೀತಿ ಮಾಡುವುದಕ್ಕೆ ಅದೇ ನಿಜವಾದ ಒಂದು ಗುರುತಾಗಿದೆ. நீங்க அவரை எவ்வளவு நேசிக்கிறீங்களோ ನೀವು ಆತನನ್ನು ಎಷ್ಟಕ್ಕೆ ಎಷ್ಟು ಹೆಚ್ಚೆಚ್ಚಾಗಿ ಪ್ರೀತಿ ಮಾಡುತ್ತಾ அந்த ಇರ್ತೀರೋ அளவுக்கு அவர் உங்கள் மேல அன்பு வைத்து ಆಮೇಲೆ ಆತನು ಅದೇ ರೀತಿಯಾಗಿ ನಿಮ್ಮ ಮೇಲೆ ಪ್ರೀತಿಯನ್ನು ಇಟ್ಟು அவரே வெளிப்படுத்துகிறார். ಆತನೇ ಕಾಣಿಸಿಕೊಳ್ಳುವಂತೆ ನಿಮಗೆ ಮಾಡುತ್ತಾರೆ. அவர் வெளிப்படுத்தி உங்களுக்கு காண்பிக்கும் போது ಆತನಿಗೆ ದೇವರು ನಿಮ್ಮನ್ನು, ಆತನನ್ನು ಪ್ರಕಟಣೆಯಾಗಿ ತೋರಿಸಿ ಕಾಣಿಸಿಕೊಳ್ಳುವವರಾಗಿರ್ತಾರೆ. எல்லாமே உங்களுக்கு வெளிப்படையாய் கிடைக்கும். ಆಮೇನ್, ಆಮೇನ್. ಎಲ್ಲವೂ ನಿಮಗೆ ಕಾಣಿಸುವಂತೆ, ಪ್ರಕಟಣೆ ಆಗುವಂತೆಯೇ ಇರುತ್ತದೆ. ஹல்லேலூயா. ಹಲ್ಲೇಲೂಯಾ. ஹல்லேலூயா. ஹல்லேலூயா. ஆபிரகாமின் ஆசீர்வாதம் எல்லாம் ಯಾಕಂದ್ರೆ ಅಬ್ರಹಾಮನ ಆಶೀರ್ವಾದಗಳು ಎಲ್ಲವೂ சகல ஆசீர்வாதங்களும் ಸಕಲ ವಿಧವಾದ ಆಶೀರ್ವಾದಗಳು, மனுஷனுக்கு தேவையான அத்தனை ஆசீர்வாதங்களும் ಒಂದು ಮನುಷ್ಯನಿಗೆ ಬೇಕಾಗಿರುವ ಅಷ್ಟು ಅಗತ್ಯದ ಆಶೀರ್ವಾದಗಳು கிறிஸ்து இயேசுவின் மேல இருக்கிறது. ಆಮೇನ್, ಕ್ರೈಸ್ತ ಯೇಸುವಿನ ಮೇಲೆಯೇ ಇದೆ. அவர் வெளிப்படுத்தும் போது ಅದನ್ನು ನಾವು ಪ್ರಕಟಣೆಯಾಗಿ ತೋರಿಸುವಾಗ அதெல்லாம் நீங்க பெற்றுக்கொள்ளுகிறீர்கள். ಅದೆಲ್ಲವನ್ನು ನೀವು ಹೊಂದಿಕೊಳ್ಳುವವರಾಗಿರುವಿರಿ. ஹல்லேலூயா. ಹಲ್ಲೇಲೂಯಾ. ஹல்லேலூயா. ಹಲ್ಲೇಲೂಯಾ. ஆசீர்வாதமாய் மாறும் பொழுது ಆಶೀರ್ವಾದವಾಗಿ ನಾವು ಮಾರ್ಪಡುವಾಗ அநேகருக்கு ஆசீர்வாதமாய் நாம இருக்கிறோம். ನಾವು ಕೂಡ ಅನೇಕರಿಗೆ ಕೂಡ ಆಶೀರ್ವಾದವಾಗಿದ್ದೀವಿ. பேதுரு ஒரு வார்த்தை சொன்னா, ಪೇತ್ರನೊಂದು ಮಾತನ್ನು ಹೇಳಿದನು, உங்க வார்த்தையின்படி நான் வலைய போடுறேன். ನಿಮ್ಮ ಮಾತಿನ ಮೇಲೆ ನಾನು ಬಲೆಯನ್ನು ಹಾಕುತ್ತೇನೆ. அந்த வார்த்தையை அவன் பெற்றுக்கொண்டான். ಆ ಮಾತನ್ನು ಆತನು ಹೊಂದಿಕೊಂಡನು. ஆண்டவர் சொல்றாரு அவனை பார்த்து, ಆ ದೇವರು ಆತನನ್ನು ನೋಡಿ ಹೇಳುತ್ತಿದ್ದಾರೆ, வலையை கொண்டு ನಿನ್ನ ಬಲೆಯನ್ನು ತಕ್ಕೊಂಡೋಗಿ நீ வலதுபுறமாய் போடுன்னு ನೀನು சொன்னாரு. ಬಲಗಡೆ ಹಾಕು ಎಂಬುದಾಗಿ. பேதுரு அதுக்கு என்ன சொல்றான்? ಆ ಪೇತ್ರ ಅದಕ್ಕೆ ಏನ್ ಹೇಳುತ್ತಿದ್ದಾನೆ? நான் முழுசா சொல்லல, ನಾನು ಪೂರ್ಣವಾಗಿ ಹೇಳುತ್ತಾ ಇಲ್ಲ, புரியுற மாதிரி நான் சொல்றேன். ನಿಮಗೆ ಅರ್ಥ ಆಗುವ ರೀತಿಯಲ್ಲಿ ಹೇಳುತ್ತೇನೆ. பேதுரு என்ன சொல்றான்னா, ಅದಕ್ಕೆ ಪೇತ್ರ ಏನ್ ಹೇಳುತ್ತಾನಂದ್ರೆ, உங்க வார்த்தையின்படி ನಿಮ್ಮ ಮಾತಿನ ಮೇಲೆ வார்த்தை அவன் பெற்றுக்கொண்டான். ನೋಡಿ, ಆ ಮಾತನ್ನ ಮನುಷ್ಯನು ಹೊಂದಿಕೊಂಡನು, அவன் கை கொள்ளுகிறான். ಅದನ್ನು ಕೈಗೊಂಡು ನಡೆಯುತ್ತಾನೆ. அது காரணம் என்ன? ಅದಕ್ಕೆ ಕಾರಣವೇನು? அவன் மேல வச்சிருக்கிற அன்பு. ಆತನ ದೇವರ ಮೇಲೆ ಇಟ್ಟಿರುವ ಪ್ರೀತಿ. தேவன் மேல வெறுப்பு இருந்தா, ದೇವರ ಮೇಲೆ ಹಗೆ ಇದ್ದರೆ, கசப்பு இருந்தா, ಸಹಿತನ ಇದ್ದರೆ அவன் அந்த வேலை செய்திருக்க மாட்டான். ಆ ಮನುಷ್ಯನ ಕೆಲಸವನ್ನು ಮಾಡುತ್ತಾ ಇರಲಿಲ್ಲ, படிந்திருக்க ಆ மாட்டான். ಮಾತಿಗೆ ವಿಧೇಯತೆ ಉಳ್ಳವನಾಗುತ್ತಾ ಇರಲಿಲ್ಲ. தேவனை நேசிக்கிறதுனால ಆತನು ದೇವರನ್ನು ಬಹಳವಾಗಿ ಪ್ರೀತಿ ಮಾಡಿದ್ದರಿಂದ பெற்றுக்கொண்ட வார்த்தையை ದೇವರ ಮೂಲಕ ಹೊಂದಿಕೊಂಡಂತ ವಾಕ್ಯಗಳು அவன் கிரியில காட்டினான்.
ಆತನು ಕ್ರಿಯೆ ಮೂಲಕವಾಗಿ ತೋರಿಸಿದನು. நடந்தது என்ன? ನಡೆದಿದ್ದು ಏನು? அவனுக்கு இரட்டிப்பான நன்மை கிடைச்சது. ಆ ಮನುಷ್ಯನಿಗೆ ಎರಡರಷ್ಟಾದ ಆಶೀರ್ವಾದ ಸಿಕ್ಕಿತು. ஹalleluya. ಹಲ್ಲೆಲೂಯಾ. எதிர்பார்த்ததை காட்டிலும் ಆತನು ಎದುರು ನೋಡುವುದಕ್ಕಿಂತಲೂ மேலான ஆசீர்வாதம் அவனுக்கு கிடைச்சது. ಆಮೇಲೆ ಮೇಲಾದ ಆಶೀರ್ವಾದ ಆತನಿಗೆ ಬಂತು. ஆசீர்வாதத்தை பெற்றுக்கொண்ட மனுஷன் ಆಶೀರ್ವಾದವನ್ನು ಹೊಂದಿಕೊಂಡಂತ ಮನುಷ್ಯನು மற்றவனுக்கும் கொடுக்குறான். ಆತನು ಮತ್ತೊಬ್ಬರಿಗೆ ಕೊಡ್ತಾ ಇದ್ದಾರೆ. ஹalleluya. ಹಲ್ಲೆಲೂಯಾ. ஹalleluya. ಹಲ್ಲೆಲೂಯಾ. ஆசீர்வதிக்கப்பட்டா ನೀವು ಆಶೀರ್ವದಿಸಲ್ಪಟ್ಟರೆ நீங்கள் கனி கொடுப்பீங்க. ಆಮೇಲೆ ನೀವೇ ಫಲಗಳನ್ನು ಕೊಡುವಿರಿ, மற்றவங்களுக்கு கொடுப்பீங்க. ಮತ್ತೊಬ್ಬರಿಗೂ ಕೊಡುವಂತರಾಗುವಿರಿ. ಆಮೇನ್. யோவான் 15ஆம் அதிகாரம் ಯೋಹಾನ 15ನೇ ಅಧ್ಯಾಯದಲ್ಲಿ 5வது வசனத்தை வாசித்து பாருங்க. 5ನೇ ವಚನವನ್ನು ನೀವು ಓದಿ ನೋಡಿರಿ. வேதம் சொல்லுகிறது, ಸತ್ಯ ವೇದವು ಹೇಳುತ್ತದೆ, நானே திராட்சை செடி, ನಾನೇ ದ್ರಾಕ್ಷೆ ಬಳ್ಳಿ, நீங்கள் கொடிகள். ನೀವು ಕೊಂಬೆಗಳು. ஒருவன் என்னிலோ ಒಬ್ಬನು ನನ್ನಲ್ಲಿಯೂ நான் அவனிலೋ ನಾನು ಅವನಲ್ಲಿಯೂ நிலைத்திருந்தால் ನೆಲೆಗೊಂಡಿದ್ದರೆ மிகுந்த கனிகளை கொடுப்பீர்கள். ಅವನೇ ಬಹಳ ಫಲವನ್ನು ಕೊಡುವನು. ஹalleluya. ಹಲ್ಲೆಲೂಯಾ. தேவனோடு நிலைத்திருந்தால், ನೀವು ದೇವರೊಂದಿಗೆ ನಾವು ನೆಲೆಗೊಂಡಿದ್ದರೆ, அவர் உங்களோடு நிலைத்திருந்தால் ಆತನು ನಮ್ಮೊಂದಿಗೆ ನೆಲೆಗೊಂಡಿದ್ದರೆ அதிகமா கனி கொடுப்பீங்க. ನಾವೇ ಬಹಳವಾಗಿ ಹೆಚ್ಚಾಗಿ ಫಲ ಕೊಡುವವರಾಗಿರುವಿರಿ. ಆಮೆನ್. ಹಲ್ಲೆಲೂಯಾ. அவரை அல்லாமல் ಆತನನ್ನು ಬಿಟ್ಟರೆ நாம் ஒன்று செய்ய முடியாது. ನಾವು ಏನು ಮಾಡುವುದಕ್ಕೆ ಸಾಧ್ಯವೇ ಇಲ್ಲ. எடுத்துக்க வாசிக்கலாம் சீக்கிரமா. ತೆಗೆದವರು ಓದಬಹುದು ಬೇಗನೆ. ನಾನು ದ್ರಾಕ್ಷಿ ಬಳ್ಳಿ, ಆ. ನೀವು ಕೊಂಬೆಗಳು. ಆ. ಒಬ್ಬನು ನನ್ನಲ್ಲಿಯೂ ಆ. ನಾನು ಅವನಲ್ಲಿಯೂ ನೆಲೆಗೊಂಡಿದ್ದರೆ ಆ. ಅವನೇ ಬಹಳ ಫಲ ಕೊಡುವನು. ಆ. ನೀವು ನನ್ನನ್ನು ಬಿಟ್ಟು ಏನು ಮಾಡಲಾರಿರಿ. ஆமென். ஹalleluya. ಹಲ್ಲೆಲೂಯಾ. தேவனை ಬಿಟ್ಟು ದೇವரை ಬಿಟ್ಟು ஒன்று செய்ய முடியாது. ಏನು ಮಾಡುವುದಕ್ಕಾಗುವುದಿಲ್ಲ. ನಾವು ಏನು ಮಾಡಕ್ಕಾಗಲ್ಲ. ಆತನು ಬಿಟ್ಟು ನಾವು ಏನು ಮಾಡುವುದಕ್ಕೆ ಸಾಧ್ಯವೇ ಇಲ್ಲ. உங்க பக்கத்துல பார்த்து சொல்லுங்க, ನಿಮ್ಮ ಪಕ್ಕದಲ್ಲಿ ನೋಡಿ ಹೇಳಿರಿ, அவரை ಬಿಟ್ರೆ ನಾವು ಏನು ಮಾಡಕ್ಕಾಗಲ್ಲ ಸಿಸ್ಟರ್. ಯೇಸು ಸ್ವಾಮಿನ ಬಿಟ್ರೆ ನಾವ್ ಏನು ಮಾಡಕ್ಕಾಗಲ್ಲ. அவரை விட்டா ஒன்னும் செய்ய முடியாது. ಆಮೇನ್. ಆತನನ್ನು ಬಿಟ್ರೆ ನಾವ್ ಏನು ಮಾಡಕ್ ಆಗೋದಿಲ್ಲ. சொல்லி பாருங்க. ಆತನನ್ನು ಬಿಟ್ರೆ ನಾವ್ ಏನು ಮಾಡಕ್ ಆಗಲ್ಲ. இவங்களே சொல்லிட்டாங்க. நீங்க சொல்லுங்க பிரதர், சொல்ல மாட்டீங்களா? நான் செய்வேன்ற நம்பிக்கை இருக்கா? ಇಲ್ಲ. அப்ப சொல்லுங்க. ಯೇಸುವನ್ನು ಬಿಟ್ರೆ ನನ್ನಿಂದ ಏನು ಮಾಡೋದಕ್ಕೆ ಸಾಧ್ಯವಿಲ್ಲ. ஓகே ஓகே. ஹalleluya. ಹಲ್ಲೆಲೂಯಾ. தலை குஞ்சிக்கிறாங்க. ಎಲ್ಲರೂ ತಲೆ ತಗ್ಗಿಸಿಕೊಳ್ಳುತ್ತೀರಾ? ஹalleluya. ಹಲ್ಲೆಲೂಯಾ. ஆண்டவர் விட்டா ஒன்னும் செய்ய முடியாது. ಖಂಡಿತವಾಗಿ ದೇವರನ್ನು ಬಿಟ್ಟರೆ ನಮ್ಮ ಜೀವನದಲ್ಲಿ ಚಿಕ್ಕ ಕಾರ್ಯವನ್ನು ಕೂಡ ಮಾಡೋದಕ್ಕಾಗೋದಿಲ್ಲ. யாரோ ஒருத்தர் சொல்லியிருந்தா நான் ನಂಬಿರ್ಕ ಮಾಟೇನ್. ಯಾರೋ ಒಬ್ರು ಹೇಳಿದ್ರೆ ನಾನು ಅದನ್ನು ನಂಬಕ್ಕೆ ಹೋಗುತ್ತಿರ್ಲಿಲ್ಲ. ದೇವರುடைய ವಾರ್ತೆ சொல்லு. ಇದು ಸತ್ಯವೇದದಿಂದ ನಾನು ನಂಬಲೇಬೇಕು. ಅವರ ಮುಟ್ಟ ನಮ್ಮನಾಲ ಒನ್ನ செய்ய முடியாது. ಆತನನ್ನು ಬಿಟ್ಟರೆ ನಮ್ಮಿಂದ ಏನು ಮಾಡುವುದಕ್ಕೆ ಸಾಧ್ಯವಾಗುವುದಿಲ್ಲ. ஹalleluya. ಹಲ್ಲೆಲೂಯಾ. ಕರ್ತನಲ್ಲಿ ಉண்மையா இருங்க. ದೇವರ ಬಳಿಯಲ್ಲಿ ನಂಬಿಗಸ್ತರಾಗಿರಿ. ಅವரோட நிலைச்சிருங்க. ಆತನೊಂದಿಗೆ ನೆಲೆಗೊಂಡಿರಬೇಕು. அவர் உங்களோட நிலைத்திருப்பார். ಆತನು ನಮ್ಮೊಂದಿಗೆ ನೆಲೆಗೊಂಡಿರ್ತಾರೆ. அதிக கனி கொடுப்பீங்க. ನೀವೇ ಬಹಳ ಫಲವನ್ನು ಕೊಡುವಿರಿ. ஹalleluya. ಹಲ್ಲೆಲೂಯಾ. தாவீது கூட தேவன் இருந்தார். ದಾವೀದ ಜೊತೆಗೆ ದೇವರಿದ್ದರು. எடுத்து ஒரு வசனத்தை வாசித்து பாருங்க. ನಾವು ಒಂದು ವಚನವನ್ನು ತೆಗೆದು ಓದೋಣ. 2 சாமுவேல் 2 ಸಾಮುವೇಲ್ 5வது அதிகாரம் 5ನೇ ಅಧ್ಯಾಯ 10வது வசனம். 10ನೇ ವಚನ. ಸೇನಾಧೀಶ್ವರನಾದ ಯೆಹೋವ ದೇವರು ಸೇನಾಧೀಶನಾದ ಯೆಹೋವ ದೇವರು ಅವನ ಸಂಗಡ ಇದ್ದದರಿಂದ ಅವನ ಸಂಗಡ ಇದ್ದರಿಂದ ಅವನು ಅಭಿವೃದ್ಧಿ ಹೊಂದುತ್ತಾ ಹೋದನು. ಅವನು ಅಭಿವೃದ್ಧಿ ಹೊಂದುತ್ತಾ ಹೋದನು. ಆಮೆನ್. தாவீது 4 நாள் விருத்தி அடைந்தான். ದಾವೀದ 4 நாள் விருத்தி எழுந்தான். சேனைகளின் தேவனாகிய கர்த்தர் ஆ. அவனோடு கூட இருந்தார். ಆಮೆನ್. ஹalleluya. ಹಲ್ಲೆಲೂಯಾ. ದಾವೀದನು 4 நாள் விருத்தி அடைந்தான். ಆತನು ದಿನದಿನಕ್ಕೂ ಅಭಿವೃದ್ಧಿ ಹೊಂದುತ್ತಾ ಹೋದನು. ಕಾರಣವೇನು? ಸೇನೆகளின் கர்த்தர் ಸೇನಾಧೀಶ್ವರನಾದ ಯೆಹೋವನು கூட இருந்தார். ದಾವೀದನ ಸಂಗಡ ಇದ್ದಿದ್ದರಿಂದ ದಾವೀದ 4 நாள் விருத்தி அடைந்தான். ಆದುದರಿಂದ ದಾವೀದನು ದಿನದಿನಕ್ಕೂ ಅಭಿವೃದ್ಧಿ ಹೊಂದುತ್ತಾ ಹೋದನು. உங்களோடு இருந்தார். ದೇವರು ನಿಮ್ಮೊಂದಿಗೆ ಇದ್ದರೆ ನೀವು 4 நாள் ದಿನಕ್ಕೂ விருத்தி அடைவீர்கள். ನೀವು ಅಭಿವೃದ್ಧಿ ಹೊಂದುತ್ತಾ ಹೋಗುವಿರಿ. ಆಮೆನ್. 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 விருத்தி அடை செய்வார். ದೇವರು ನಿಮ್ಮನ್ನು ಅಭಿವೃದ್ಧಿ ಹೊಂದುವಂತೆ ಮಾಡುವರು. ஒரு நாள் வெட்கப்பட்டு
போக அவர் விட மாட்டார். ಆಮೇ ನೀವು ಎಂದಿಗೂ ಲಜ್ಜೆ ಪಟ್ಟು ಹೋಗುವುದಕ್ಕೆ ದೇವರು ನಿಮ್ಮನ್ನು ಬಿಡೋದೇ ಇಲ್ಲ. அவரோடு இணைந்திருங்க. ಆತನೊಂದಿಗೆ ನೆಲೆಗೊಂಡಿರಬೇಕು. எந்த சூழ்நிலையிலையும் ಅದು ಎಂತ ಮಹಾದೊಡ್ಡ ಪರಿಸ್ಥಿತಿ ಬಂದರೂ ಸರಿ கர்த்தரை விட்டு விலகாதிருங்க. ದೇವರನ್ನು ಬಿಟ್ಟು ನೀವು ದೂರ ಹೋಗಬಾರದು. ஹalleluya. ಹಲ್ಲೆಲೂಯಾ. எங்க போனாலும் ನೀವು ಎಲ್ಲಿಗೆ ಹೋದರು, நீங்க எங்க வந்தாலும் ಎಲ್ಲಿಗೆ ಬಂದರು, உங்க கூட கர்த்தரை வைத்திருங்க. ನಿಮ್ಮ ಜೊತೆನಲ್ಲೇ ದೇವರನ್ನು ಇಟ್ಟುಕೊಂಡಿರಿ. உங்களை அவர் பலப்படுத்தி ನಿಮ್ಮನ್ನು ಆತನ ಬಲಪಡಿಸಿ உங்களுக்கு சகாயம் பண்ணி ನಿಮಗೆ ಸಹಾಯ ಮಾಡಿ உங்களை நாளுக்கு நாள் ನಿಮ್ಮನ್ನು ದಿನ ದಿನಕ್ಕೆ விருத்தி அடைய அவர் செய்வார். ಆಮೇನ್ ಅಭಿವೃದ್ಧಿ ಹೊಂದುವಂತೆ ಆತನೇ ಮಾಡುತ್ತಾರೆ. ஹalleluya. ಹಲ್ಲೆಲೂಯಾ. ஹalleluya. ಹಲ್ಲೆಲೂಯಾ. யார் உங்களுக்கு போஷிக்கிறாங்களோ இல்லையோ ಯಾರು ನಿಮಗೆ ಘೋಷಿಸುತ್ತಾರೋ ಇಲ್ಲವೋ நம்முடைய கர்த்தரನ್ನು போஷித்து நடத்துவார். ಆಮೇನ್ ಆಮೇನ್. ನೀನು ನಂಬುವಂತ ದೇವರು ನಿನಗೆ ಘೋಷಿಸಿ ಖಂಡಿತವಾಗಿ ಆತನೇ ನಿಮ್ಮ ನಡೆಸುತ್ತಾರೆ. ஹalleluya. ಹಲ್ಲೆಲೂಯಾ. தாவீது தன் சகோதரர்களை பார்க்க போனான். ದಾವೀದನು ತನ್ನ ಸಹೋದರರನ್ನು ನೋಡುವುದಕ್ಕಾಗಿ ಹೋದನು. அவன் சகோதரர்கள் பார்வையில் அவன் எப்படிப்பட்டவன்? ಸಹೋದರರ ದೃಷ್ಟಿಯಲ್ಲಿ ದಾವೀನು ಹೇಗಿದ್ದನು? ஒரு மேய்ப்பன், ಆತನ ಒಂದು ಕುರುಬನಾಗಿದ್ದನು. ஆட்டு இடையன், ಆತ ಇಂಡಿಯನ್ನು ಮೇಯಿಸುವವನಾಗಿದ್ದನು. ஆடு மேய்க்கிறவனா இருந்தான். ಆತನ ಕುರಿಗಳನ್ನು ಮೇಯಿಸುವ ಕುರುಬನಾಗಿದ್ದನು. தேவனுடைய பார்வையில ಆದ್ರೆ ದೇವರ ದೃಷ್ಟಿಯಲ್ಲಿ அவன் ஒரு ராஜா. ಆಮೇನ್ ಆಮೇನ್. ಆತನ ಒಂದು ಅರಸನಾಗಿದ್ದನು. ஹalleluya. ಹಲ್ಲೆಲೂಯಾ. தேவ பார்வையில ದೇವರ ದೃಷ್ಟಿಯಲ್ಲಿ நீங்கள் ஒரு ராஜா. ನೀವು ರಾಜರಾಗಿದ್ದೀರಿ. அவர் பார்வையில நீங்க ராணி. ಅವರ ದೃಷ್ಟಿಯಲ್ಲಿ ನೀವೆಲ್ಲ ರಾಣಿಗಳಾಗಿದ್ದೀವಿ. ಆಮೇನ್. ஹalleluya. ಹಲ್ಲೆಲೂಯಾ. உலக பார்வையில ಲೋಕದ ದೃಷ್ಟಿಯಲ್ಲಿ சொந்த பந்த பார்வையில ನಿಮ್ಮ ನೆರೆವರು ಸಂಬಂಧಿಕರ ಮಧ್ಯದಲ್ಲಿ நீங்க சாதாரணமானவர்கள். ನೀವು ಸಾಧಾರಣವಾದವರಾಗಿದ್ದೀರಿ. அவர்களை விட நீங்க கீழானவர்கள். ಅವರಿಗಿಂತಲೂ ನಾವು ಇನ್ನ ಕೆಳಗಿನವರಾಗಿ அப்படிதான் அவங்க பார்க்கறாங்க. ಹಾಗೆ ಅವರು ನಮ್ಮನ್ನು ನೋಡುತ್ತಿದ್ದಾರೆ. தேவன் உங்களை அப்படி பார்க்கல. ಆದ್ರೆ ದೇವರು ಆ ರೀತಿ ನಿಮ್ಮನ್ನು ನೋಡುತ್ತಾ ಇಲ್ಲ. ராஜா ராணியாக அவர் ಆಮೇನ್ ಆಮೇನ್. ನಿಮ್ಮನ್ನು ರಾಜರಾಗಿ ರಾಣಿಗಳಾಗಿ ನೋಡುತ್ತಿದ್ದಾರೆ. ஹalleluya. ಹಲ್ಲೆಲೂಯಾ. அவர்களால செய்ய முடியாத காரியம் ಆದರೆ ಅವರಿಂದ ಮಾಡಕ್ಕೆ ಸಾಧ್ಯವಿಲ್ಲದಂತ ಕಾರ್ಯಗಳು உங்களை வச்சு செய்ய வைத்தார். ಆಮೇನ್ ನಿಮ್ಮ ಮೂಲಕ ದೇವರು ಮಾಡುತ್ತಾರೆ. ಕಾರಣವೇನು? பட்சத்துல தேவன் ನಿಮ್ಮ இருக்கிறார். ಪಕ್ಷದಲ್ಲಿ ದೇವರಿದ್ದಾರೆ. பட்சத்துல தேவன் ನಿಮ್ಮ இருக்கிறார். ಪಕ್ಷದಲ್ಲಿ ದೇವರಿದ್ದಾರೆ. கூட தேவன் இருக்கிறார். ನಿಮ್ಮ ಸಂಗಡನೆ ದೇವರಿದ್ದಾರೆ. அவரோட இணைந்திருக்கிறீங்க. ನೀವು ಯಾವಾಗಲೂ ಆತನನ್ನು ನೆಲೆಗೊಂಡಿದ್ದೀರಿ. ஹalleluya. ಹಲ್ಲೆಲೂಯಾ. சகோதரர்கள் பார்த்து சொன்னாங்க, ಅವರ ಸಹೋದರರು ನೋಡಿ ಹೇಳಿದ್ರು, நீ எதுக்கு இங்க வந்த? ನೀನು ಯಾತಕ್ಕಾಗಿ ಇಲ್ಲಿಗೆ ಬಂದಿದೀಯಾ? வரக்கூடாதா? ಯಾಕೆ ನಾನು ಇಲ್ಲಿಗೆ ಬರಬಾರದಾ? எந்த காரணமும் இல்லையா? ಇಲ್ಲಿ ಬರುವುದಕ್ಕೆ ನನಗೆ ಯಾವ ಕಾರಣವೂ ಇಲ್ಲವಾ? நம்ம தகப்பன் தான் சொல்லி அனுப்பினாரு. ನಮ್ಮ ತಂದೆನೇ ನನಗೆ ಇಲ್ಲಿ ಹೋಗುವುದಕ್ಕೆ ನನಗೆ ಕಳಿಸಿದ್ರು. ஆரோக்கியத்தை விசாரிக்கிறதுக்கு, ನಿಮ್ಮ ಕ್ಷೇಮವನ್ನು ವಿಚಾರಣೆ ಮಾಡುವುದಕ್ಕಾಗಿ. விசாரிக்க ನೀವು ಹೇಗೆ ಇದ್ದೀರಾ ಅಂತ ನೋಡಿ ಕ್ಷೇಮವನ್ನು ವಿಚಾರಿಸಿಕೊಂಡು ಬಾ ಅಂತ ಹೇಳಿದ್ದಾರೆ. ஹalleluya. ಹಲ್ಲೆಲೂಯಾ. அதனால வந்திருக்கறானா? ಆದುದರಿಂದ ನಾನು ಬಂದಿದ್ದೇನೆ. எல்லாம் நல்லா இருக்கீங்களா? ನೀವೆಲ್ಲ ಕ್ಷೇಮವಾಗಿದ್ದೀರಾ? சுகமா இருக்கீங்களா? ನೀವೆಲ್ಲ ಸುಖವಾಗಿದ್ದೀರಾ? விசாரிக்கிறான். ಆತನು ವಿಚಾರಣೆ ಮಾಡುತ್ತಿದ್ದಾನೆ. அந்த இடத்துல என்ன நடந்துச்சுன்னு உங்களுக்கு தெரியும். ಆ ಸ್ಥಳದಲ್ಲಿ ಏನು ನಡೆಯಿತು ಎಂಬ ವಿಷಯ ನಿಮಗೆ ಗೊತ್ತಿದೆ. ಗೋಲಿಯಾತನಿಗೂ ಸೌಲನಿಗೂ ரெண்டு டீம் ಎರಡು ಭಾಗ ಟೀಮ್ அங்க வனாந்தரத்துல இருக்காங்க. ಅವರೆಲ್ಲ ಅರಣ್ಯದಲ್ಲಿ ಇದ್ದಾರೆ. அங்க யுத்தம் நடக்க போகுது. ಅಲ್ಲಿ ಯುದ್ಧ ನಡೀತಿದೆ. ஆனா கோலியாத் கையில பட்டயம் ஈட்டி எல்லாத்தையும் கொண்டு வந்திருக்கான். ಆದ್ರೆ ಗೋಲಿಯಾತನ ಕೈಯಲ್ಲಿ ಕತ್ತಿ ಬುರ್ಜಿ ಈಟಿಗಳನ್ನು ಎಲ್ಲವನ್ನು ಕೊಂಡು ಬಂದಿದ್ದಾನೆ. மக்கள் அவனை யுத்தம் பண்ண பயந்திருந்தாங்க. ಅದನ್ನು ನೋಡಿ ಇಸ್ರಾಯೇಲ್ ಜನರು ಆತನೊಂದಿಗೆ ಯುದ್ಧ ಮಾಡುವುದಕ್ಕೆ ಭಯಪಡುತ್ತಾ ನಿಂತಿದ್ದರು. பயப்படவே ಇಲ್ಲ. ಆದ್ರೆ ದಾವೀದನು ಅಂಜಲೇ ಇಲ್ಲ. சொன்ன ஒரு வார்த்தை, ದಾವೀದನು ಹೇಳಿದಂತ ಒಂದು ಮಾತು கோலியாத்தை பார்த்து சொல்றான், ಗೋಲಿಯಾತನನ್ನು ನೋಡಿ ಹೇಳುತ್ತಿದ್ದಾನೆ, ஈட்டியும் பட்டயம் கொண்டு வந்திருக்கலாம். ನೀನು ಒಂದು ವೇಳೆ ಕತ್ತಿ ಬುರ್ಜಿಗಳು ಈಟಿಗಳೊಂದಿಗೆ ಬಂದಿರಬಹುದು. ஈட்டியை கொண்டு வரல. ನಾನು ಈಟಿಯನ್ನು ಕೊಂಡು ಬರಲಿಲ್ಲ. பட்டயத்தை கொண்டு வரல. ನಾನು ಖಡ್ಗವನ್ನು ಕತ್ತಿಯನ್ನು ಕೊಂಡು ಬರಲಿಲ್ಲ. நாமத்துல ಆಮೆನ್ ಆಮೆನ್ ಆಮೆನ್. ನಾನಾದರೂ ದೇವರ ಹೆಸರಿನಲ್ಲಿ ಬಂದಿದ್ದೇನೆ. நீங்க எங்க போனாலும் கர்த்தரை உங்களுக்கு முன்பாக வச்சிருங்க. ಆಮೆನ್. ನೀವು ಎಲ್ಲಿಗೆ ಹೋದರೂ ದೇವರನ್ನು ಯಾವಾಗಲೂ ನಿಮ್ಮ ಎದುರಿನಲ್ಲಿ ಇಟ್ಟುಕೊಂಡಿರಬೇಕು. ஒரு நாள் அசைக்கப்பட மாட்டீங்க. ನೀವು ಒಂದೊಂದು ದಿನಕ್ಕೂ ಕದಲಿಸಲ್ಪಡುವುದೇ ಇಲ್ಲ. கர்த்தரை முன்னாடி வைக்கும் பொழுது ನೀವು ದೇವರನ್ನು ನಿಮ್ಮ ಎದುರಿನಲ್ಲಿ ಇಟ್ಟುಕೊಂಡಿರುವಾಗ வலது பரிசுத்தல நிற்பார். ಆತನು ನಿಮ್ಮ ಬಲಗಡೆ ನೆರಳಾಗಿರುತ್ತಾನೆ. ஒரு நாள் அசைக்கப்படுவதில்லை. ನೀವು ಎಂದೆಂದಿಗೂ ಕದಲಿಸಲ್ಪಡುವುದೇ ಇಲ್ಲ. வாழ்க்கையில ஒரு நாள் தோல்வியை நீங்க பார்க்க மாட்டீங்க. ಆಮೇಲೆ ನಿಮ್ಮ ಜೀವನದಲ್ಲಿ ಎಂದೆಂದಿಗೂ ಸೋಲೆ ನೀವು ನೋಡುವುದಿಲ್ಲ. தோல்வி உங்களை கண்டு பயந்து ஓடும். ಆಮೇಲೆ ಸೋಲುಗಳು ನಿಮ್ಮನ್ನು ಕಂಡು ಭಯ ಪಡುತ್ತದೆ. தேவன் உங்க பட்சத்துல இருந்தா, ದೇವರು ನಿಮ್ಮ ಪಕ್ಷದಲ್ಲಿ ಇದ್ದರೆ அந்த தோல்வி உங்களை முழுகடிக்க பயப்படும். ಆಮೇಲೆ ಆ
ಸೋಲುಗಳು ನಿಮ್ಮನ್ನು ಮುಳುಗಿಸುವುದಕ್ಕೆ, ನಿಮ್ಮನ್ನು ಸೋಲಿಸುವುದಕ್ಕೆ ಅದು ಭಯ ಪಡುತ್ತದೆ. முன்னாடி தேவனை வச்சிருக்கிறீங்க. ಯಾಕಂದ್ರೆ ನೀವು ನಿಮ್ಮ ಎದುರಿನಲ್ಲಿ ಯಾವಾಗಲೂ ನಿಮ್ಮ ದೇವರನ್ನು ಇಟ್ಟುಕೊಂಡಿದ್ದೀರಾ. இயேசு கடல் மேல நடந்து வரும்பொழுது ಯೇಸು ಸ್ವಾಮಿ ಸಮುದ್ರದ ಮೇಲೆ ನಡ್ಕೊಂಡು ಬರುವಾಗ பேதுருக்கு ஒரு ஆசை. ಪೇತ್ರನಿಗೆ ಕೂಡ ಒಂದು ಆಸೆ. அவர் இயேசுவானால் ಆತನು ಯೇಸುವೇ ಆದರೆ ನಾನು கடல் மேல நடக்கிறேன். ಸ್ವಾಮಿ ನಾನು ಕೂಡ ಸಮುದ್ರ ಮೇಲೆ ನಡ್ಕೊಂಡು ಬರುತ್ತೇನೆ. ಪರ್ಮಿಷನ್ ಕೇಳ್கிறான். ದೇವರ ಬಳಿಯಲ್ಲಿ ಉತ್ತರವನ್ನು ಕೇಳುತ್ತಿದ್ದಾನೆ. சரி நடந்து வானாரு. ಯೇಸು ಸ್ವಾಮಿ ಹೇಳಿದ್ರು ಸರಿ ಬಾ ನಡ್ಕೊಂಡು ಬಾ ಎಂಬುದಾಗಿ. இயேசுவை பார்த்துட்டு ಆತನು ಯೇಸು ಸ್ವಾಮಿಯನ್ನು ನೋಡುತ್ತಾ இயேசு முன்னாடி வச்சிட்டு ಯೇಸುವನ್ನು ತನ್ನ ಎದುರಿನಲ್ಲಿ ಇಟ್ಟುಕೊಂಡು அப்படியே நடக்கிறான். ಆತನು ಹಾಗೆ ನಡ್ಕೊಂಡು ಹೋಗುತ್ತಿದ್ದಾನೆ. கால் வச்சா என்ன நடக்கும்? ಸಮುದ್ರದಲ್ಲಿ ಕಾಲಿಟ್ರೆ ಏನಾಗುತ್ತದೆ? நீங்களே தெரியாத ஒருத்த சமுத்திரத்துல குதிச்சா ಈಜೆ ಗೊತ್ತಿಲ್ಲದವನಿಗೆ ಸಮುದ್ರದಲ್ಲಿ ಆತನು ಧುಮುಕಿದರೆ என்ன நடக்கும்? ಏನು ನಡೆಯುತ್ತದೆ? உள்ள போயிடுவான். ಆತನು ಆ ನೀರಿನ ಒಳಗಡೆ ಹೋಗ್ಬಿಡ್ತಾನೆ. போவானா போக மாட்டானா? ಹೋಗುತ್ತಾರಾ ಹೋಗೋದಿಲ್ವಾ? கண்டிப்பா போயிடுவாங்க. ಖಂಡಿತವಾಗಿ ಆ ಮನುಷ್ಯ ಒಳಗಡೆ ಹೋಗ್ಬಿಡ್ತಾರೆ. இயேசு முன்னாடி வச்சு ಆದ್ರೆ ಯೇಸುವನ್ನು ಎದುರಿನಲ್ಲಿ ಇಟ್ಟುಕೊಂಡು கால வைக்கிறா. ಆತನು ನೀರಿನ ಮೇಲೆ ಕಾಲು ಇಡ್ತಾ ಇದ್ದಾನೆ. தண்ணி ஒரு மனுஷன ಮುಳುಗುದೋ ಯಾ ನೀರು ಒಂದು ಮನುಷ್ಯನ ಮುಳುಗುವುದಕ್ಕೆ ಅದಕ್ಕೆ ಅಷ್ಟೊಂದು ಬಲ ಇದೆಯೋ ಅಂದೇ ತಣ್ಣಿ ಅದೇ ನೀರಿನ ಮೇಲೆ ಪೇತ್ರನು பார்த்து பயந்து சும்மா இருந்துச்சு. ಆ ಪೇತ್ರನನ್ನು ನೋಡಿ ಭಯ ಬಿದ್ದು ಆ ನೀರು ಶಾಂತವಾಗಿ ಇತ್ತು. அதே தண்ணி மேல அவன் நடந்தான். ಅದೇ ನೀರಿನ ಮೇಲೆ ಆ ಮನುಷ್ಯನು ನಡ್ಕೊಂಡು ಬರ್ತಾ ಇದ್ದಾನೆ. நமக்கு பிரச்சனை, ಎಷ್ಟೋ ನಮಗೆ ಸಮಸ್ಯೆಗಳು, எது நமக்கு பிரச்சனையா இருக்குதோ, ಯಾವುದು ನಮಗೆ ತೊಂದರೆ ಸಮಸ್ಯೆಯಾಗಿದೆಯೋ எப்ப நம்ம கால் கீழ தான் இருக்கும். ಅದು ಯಾವಾಗ ನಮ್ಮ ಕಾಲಿನ ಕೆಳಗಡೆನೆ ಇರುತ್ತದೆ. ಆಮೇನ್. எது நமக்கு ஆபத்து நினைக்கிறோமோ, ಯಾವುದು ಈ ವಿಷಯದಲ್ಲಿ ನನಗೆ ಆಪತ್ತಿದೆ, ಅಪಾಯ ಇದೆ ಅಂತ ಯೋಚನೆ ಮಾಡುತ್ತಾ ಇರ್ತೀವೋ, எது நம்ம ஆபத்தா நினைக்கிறோமோ, ಯಾವ ವಿಷಯವನ್ನು ನಮ್ಮ ಆಪತ್ತು ಅಪಾಯವಾಗಿದೆ, ಇದು ತುಂಬಾ ಡೇಂಜರ್ ಆಗಿದೆ ಅಂತ ಯೋಚನೆ ಮಾಡುತ್ತೇವೋ, இயேசு உங்க முன்னாடி இருந்தா ಯೇಸು ಸ್ವಾಮಿ ನಿಮ್ಮ ಎದುರಿನಲ್ಲಿ ಇದ್ದರೆ உங்க கால் கீழ இருக்கும். ಆಮೇನ್ ಆಮೇನ್. ಆ ಒಂದು ಸಮಸ್ಯೆ, ಆ ಒಂದು ಡೇಂಜರ್ ಆದ ವಿಷಯ ನಿಮ್ಮ ಕಾಲಿನ ಕೆಳಗಡೆ ಇರುತ್ತದೆ. ஹalleluya, ಹಲ್ಲೆಲೂಯಾ, ஹalleluya, ಹಲ್ಲೆಲೂಯಾ. அதிகமா பாடுங்க. ಯೆಹೋವನನ್ನು ಹೆಚ್ಚೆಚ್ಚಾಗಿ ಕೊಂಡಾಡಿರಿ. கூட ஆண்டவர் இருந்தா ನಿಮ್ಮ ಜೊತೆನಲ್ಲಿ ದೇವರು ಇದ್ದರೆ சும்மா அவரை வச்சிருக்காதீங்க. ಸುಮ್ಮನೆ ಆತನನ್ನು ಸುಮ್ಮನೆ ಇಟ್ಕೊಂಡಿರಬೇಡಿ. அவர் பாடுங்க, ಆತನನ್ನು, ಆತನ ಹೆಸರನ್ನು ಹೇಳಿ ಕೊಂಡಾಡಿರಿ. அவர் துதிங்க, ಆತನ ಸ್ತುತಿ ಸ್ತೋತ್ರವನ್ನು ಮಾಡಿರಿ. அந்நிய பாஷை ஜெபம் பண்ணுங்க, ಅನ್ಯ ಭಾಷೆಯಲ್ಲಿ ಪ್ರಾರ್ಥನೆ பைபிளை ಮಾಡುವವರಾಗಿರಬೇಕು. அதிகமா படிங்க, ಸತ್ಯ ವೇದವನ್ನು ಹೆಚ್ಚೆಚ್ಚಾಗಿ ಓದುವವರಾಗಿರಬೇಕು. வசனத்தை கத்துக்கங்க, ನಿಮ್ಮ ವಚನಗಳನ್ನು ಬಾಯ್ಪಾಠ ಮಾಡಿ ನಿಮ್ಮ ಹೃದಯದಲ್ಲಿ ಬರೆದಿಟ್ಟುಕೊಳ್ಳಿರಿ. ஆவியில எப்ப அனலா இருங்க. ಯಾವಾಗಲೂ ನಿಮ್ಮ ಆತ್ಮದಲ್ಲಿ ಉತ್ಸಾಹ ಉಳ್ಳವರಾಗಿ, ಅಭಯ ಉಳ್ಳವರಾಗಿರಬೇಕು. எந்த பிரச்சனை வரும் மனுஷனுக்கு தெரியாது. ಆಮೇಲೆ ಯಾವ ಒಂದು ಸಮಯದಲ್ಲಿ ನಮಗೆ ತೊಂದರೆಗಳು, ಸಮಸ್ಯೆಗಳು, ವ್ಯಾಧಿಗಳು, ಮರಣಗಳು ಬರುತ್ತದೆ ಎಂದು ಗೊತ್ತಾಗೋದಿಲ್ಲ. பிரச்சனை மேற்கொண்டு நீங்க ஆயத்தமா இருங்க. ಆಮೇನ್ ಆಮೇನ್. ಆ ಸಮಸ್ಯೆಗಳನ್ನು ಜಯಿಸುವುದಕ್ಕೆ ನೀವು ರೆಡಿಯಾಗಿರಬೇಕು. ஹalleluya, ಹಲ್ಲೆಲೂಯಾ, ஹalleluya, ಹಲ್ಲೆಲೂಯಾ. பவுலும் சீலாவும் சிறைச்சாலையில வைத்தார்கள். ಪೌಲನು ಶೀಲನು ಸೆರೆಮನೆಗೆ ಇದ್ದರು. அவர்கள் சிறைச்சாலையில ಅವರು ಸೆರೆಮನೆ ಒಳಗಡೆ 26வது வசனம் இப்படியாக சொல்லப்படுகிறது. 26ನೇ ಈ ರೀತಿಯಾಗಿ ಹೇಳ್ತಾ ಇದೆ. 25வது வசனத்தை வாசிக்கிறோம். ಅಪೊಸ್ತಲರ 19 அப்போஸ்தலர் 16 16 25 25. ಮಧ್ಯರಾತ್ರಿಯಲ್ಲಿ ಪೌಲನು ಸೀಲನು ಹಾ. ಪ್ರಾರ್ಥನೆ ಮಾಡುವರಾಗಿ ದೇವರಿಗೆ ಸ್ತುತಿ ಪದಗಳನ್ನು ಆಡುತ್ತಿದ್ದರು. ಹಾ. ಸೆರೆಯಲ್ಲಿ ಇದ್ದವರು ಲಕ್ಷ್ಯವಿಟ್ಟು ಕೇಳಿದರು. ಹಾ. ಅಕಸ್ಮಾತ್ತಾಗಿ ಮಹಾ ಭೂಕಂಪ ಉಂಟಾಯಿತು. ಹಾ. ಸೆರೆಮನೆಯ ಅಸ್ಥಿವಾರಗಳು ಕದಲಿದವು. ಅದೇ ಕ್ಷಣದಲ್ಲಿ ಪದಗಳೆಲ್ಲ ತೆರೆದವು. ಎಲ್ಲರ ಬೇಡಿಗಳು ಕಳಚಿ ಬಿದ್ದವು. ஆமென், ஹalleluya, ಹಲ್ಲೆಲೂಯಾ. நடு ராத்திரியில ಮಧ್ಯರಾತ್ರಿಯಲ್ಲಿ பவுலும் சீலாவும் ಪೌಲನು ಶೀಲನು ஜெபம் பண்ணி ಅವರು ಪ್ರಾರ್ಥನೆ ಮಾಡುವವರಾಗಿ தேவனை துதித்து பாடினார்கள். ದೇವರನ್ನು ಸ್ತುತಿಸಿ ಪದಗಳನ್ನು ಹಾಡುತ್ತಿದ್ದರು. பவுலும் சீலாவுடைய கை கால் கட்டப்பட்டிருக்குது. ಪೌಲನ ಶೀಲನ ಕೈ ಕಾಲುಗಳು ಎಲ್ಲವೂ ಕಟ್ಟಲ್ಪಟ್ಟದಾಗಿದೆ. சிறைச்சாலையில அவர்களை அடித்திருக்கிறாங்க. ಸೆರೆಮನೆ ಒಳಗೆ ಅವ್ರನ್ನ ಬಲವಾಗಿ ಚೆನ್ನಾಗಿ ಹೊಡೆದಾಕಿದ್ದಾರೆ. அவர் சரீரமெல்லாம் காயம். ಅವರ ಶರೀರವೆಲ್ಲ ಗಾಯದಿಂದ ಇದೆ. காயத்தினால் அந்த சரீர வேதனை. ಆ ಗಾಯದ ಮೂಲಕವಾಗಿ ಶರೀರದಲ್ಲಿ ವೇದನೆಗಳು. அவர் கை கால் கட்டப்பட்டிருக்குது. ಅವರ ಕೈಗಾಲುಗಳು ಕೂಡ ಕಟ್ಟಲ್ಪಟ್ಟಿದೆ. அவர் நடு ராத்திரியில கூட நல்லா தூங்கி ரெஸ்ட் எடுத்திருக்கலாம். ಒಂದು ವೇಳೆ ಮಧ್ಯರಾತ್ರಿಯಲ್ಲಿ ಕೂಡ ಈ ನೋವಿನಿಂದ ಚೆನ್ನಾಗಿ ಮಲಗಿ ನಿದ್ದೆ ಮಾಡಿ ಅವರು ವಿಶ್ರಾಂತಿ ತಗೊಂಡಿರಬಹುದು. ஆனா அவர்கள் தூங்கல. ಆದರೆ ಅವರು ಮಲಗಿ ನಿದ್ದೆ ಮಾಡಲಿಲ್ಲ. ராத்திரியிலும் ಆ ಮಧ್ಯರಾತ್ರಿಯಲ್ಲೂ தேவனை துதித்து பாடி ஜெபம் பண்ணினாங்க. ಆಮೇನ್. ದೇವರನ್ನು ಸ್ತುತಿಸಿ ಆಡಿ ಪ್ರಾರ್ಥನೆ ಮಾಡಿ ಕೊಂಡಾಡುತ್ತಾ ಇದ್ದರು. ஹalleluya, ಹಲ್ಲೆಲೂಯಾ.
அல்லேலூயா. நடந்தது என்ன? ಆದ್ರೆ ನಡೆದಿದ್ದು ಏನು? 26வது வசனத்துல 26ನೇ ವಚನದಲ್ಲಿ அவர்கள் அப்படி துதிச்சு பாடும் பொழுது ಆ ರೀತಿ ಅವರು ಸ್ತುತಿಸಿ ಹಾಡುತ್ತಾ ಇರುವಾಗ சடதியில ಆಕಸ್ಮಿಕವಾಗಿ சிறைச்சாலைகள் ಸೆರೆಮನೆ ಒಳಗಡೆ எல்லாம் அசைக்க ஆரம்பித்தது. ಎಲ್ಲ ಕದಲುವುದಕ್ಕೆ ಪ್ರಾರಂಭವಾಯಿತು. பூமி மிகவும் அதிர்ந்தது. ಮಹಾ ಭೂಕಂಪ ಉಂಟಾಯಿತು. ஹalleluya. அல்லேலೂயா. பாருங்க, பூமி மிகவும் அதிர்ந்தது. ನೋಡಿ ಮಹಾ ಭೂಕಂಪ ಉಂಟಾಯಿತು. பாருங்க, உடனே கதவுகள் எல்லாம் திறவுண்டது. ತಕ್ಷಣವೇ ಸೆರೆಮನೆಯ ಕದಗಳೆಲ್ಲ ತೆರೆದವು. எல்லாருடைய கட்டுகளோ ಎಲ್ಲರ ಬೇಡಿಗಳು கலன்றி போச்சு. ಕಲಚಿ ಬಿದ್ದವು. நீ எந்த கட்டுல சிக்கி இருக்கலாம்? ನೀನು ಯಾವುದೋ ಒಂದು ಬಂಧನದಲ್ಲಿ ಕಟ್ಟಿನ ಸಿಕ್ಕಿಕೊಂಡಿರಬಹುದು. பொறாமை என்கிற கட்டு, ಹೊಟ್ಟೆ ಕಿಚ್ಚಿ ಎಂಬ ಬಂಧನದಲ್ಲಿ, கசப்பு என்கிற கட்டு, ಕಹಿ ಎಂಬ ಬೇಡಿಗಳಲ್ಲಿ, கடன் பிரச்சனை என்கிற கட்டு, ಸಾಲ ಎಂಬ ಬಂಧನದಲ್ಲಿ, ஏதோ ஒரு கட்டுல நீங்க சிக்கி இருக்கலாம். ಯಾವುದೋ ಒಂದು ಬೇಡಿಗಳಲ್ಲಿ ನೀವು ಸಿಕ್ಕಿಕೊಂಡಿರಬಹುದು. பயப்படாதீங்க. ನೀನು ಭಯಪಡಬೇಡ. ஜெபம் பண்ணுங்க. ನೀವು ಪ್ರಾರ್ಥನೆ ಮಾಡಿರಿ. ஆண்டவரை நீங்க துதிங்க. ದೇವರ ಸ್ತುತಿಸಿ ಕೊಂಡಾಡಿರಿ. ஆண்டவர் எல்லா கட்டுகளையும் உடைச்சு போடுவார். ಆಮೇನ್ ಆಮೇನ್. ದೇವರು ನಿಮ್ಮ ಎಲ್ಲ ಬೇಡಿಗಳನ್ನು ಕಳಚಿ ಬೀಳುವಂತೆ ಮಾಡುವನು. ஹalleluya. அல்லேಲೂಯಾ. எல்லா பிசாசு கிரைகளை அவர் அழித்து போடுவார். ಎಲ್ಲ ಸೈತಾನ ನುಗಗಳನ್ನು ಎಲ್ಲ ಬಂಧನಗಳನ್ನು ಮುರಿದು ಹಾಕುವನು. ஹalleluya. அல்லேலೂಯಾ. அவர் நல்லவராய் இருக்கிறார். ದೇವರು ತುಂಬಾ ಒಳ್ಳೆಯವರಾಗಿದ್ದಾರೆ. சடுதியில ಆಕಸ್ಮಿಕವಾಗಿ சிறைச்சாலையின் அஸ்திபாரங்கள் அசையும்படியாக ಆ ಸೆರೆಮನೆಯ ಅಸ್ಥಿವಾರಗಳೆಲ್ಲವೂ ಕದಲಿದವು. கர்த்தர் அப்படி செய்தார். ದೇವರೇ ಆ ರೀತಿಯಾಗಿ ಮಾಡಿದರು. ஹalleluya. அல்லேலூயா. கர்த்தர் நல்லவராய் இருக்கிறார். ದೇವರು ತುಂಬಾ ಒಳ್ಳೆಯವರಾಗಿದ್ದಾರೆ. அந்த அதிகாரத்தை நம்ம வாசித்து பார்க்கும் பொழுது ಈ ಅಧ್ಯಾಯದಲ್ಲಿ ನಾವು ಓದಿ ನೋಡುತ್ತಿರುವಾಗ அந்த சிறைச்சாலைக்காரன் சொல்றான், ಆ ಸೆರೆಮನೆಯವರು ಹೇಳುತ್ತಿದ್ದಾನೆ, பயந்து நடுங்கி ಆ ಸೆರೆಮನೆಯ ಸೈನಿಕನನ್ನು ಭಯ ಬಿದ್ದು ನಡುಗಿ, ஆராதிக்கிற தேவன் உண்மையான தேவன் என்று அவன் அறிந்து கொண்டு ಆಮೇಲೆ ನೀನು ಆರಾಧಿಸುವಂತ ದೇವರು ಸತ್ಯವಾದ ದೇವರೆಂಬ ವಿಷಯವನ್ನು ಆತನು ಅರಿತುಕೊಂಡು யார அடிச்சானோ ಯಾರ ಒಡೆದನೋ அவர்களிடத்திலே வந்து ಅವರ ಬಳಿಯಲ್ಲೇ ಬಂದು ரட்சிக்கப்பட என்ன செய்யணும்? ಆಮೇನ್ ಆಮೇನ್, ನಾನು ರಕ್ಷಣೆ ಹೊಂದುವುದಕ್ಕೆ ನಾನು ಏನು ಮಾಡಬೇಕು? ஹalleluya. அல்லேலூயா. துக்கப்படுத்தணுங்க, ನಿಮ್ಮನ್ನು ದುಃಖ ಪಡಿಸಿದವರು, வேதனை படுத்தணுங்க, ನಿಮ್ಮನ್ನು ವೇದನೆ ಪಡಿಸಿದವರು, அவமானப்படுத்தணுங்க, ನಿಮ್ಮನ್ನು ಅವಮಾನ ಮಾಡಿದವರೆಲ್ಲರೂ, யாரெல்லாம் ஏமாத்தி இருக்கிறாங்களோ ಒಂದು ವೇಳೆ ನಿಮ್ಮನ್ನು ಯಾರೆಲ್ಲ ಏಮಾರಿಸಿದ್ದಾರೋ அவர்கள் எல்லாரும் ಅವರು ಎಲ್ಲರೂ பட்சத்தில கர்த்தர் வர வைப்பார். ಆಮೇನ್ ಆಮೇನ್, ನಿಮ್ಮ ಪಕ್ಷದಲ್ಲೇ ದೇವರು ಬರುವಂತೆ ಮಾಡುತ್ತಾರೆ. ಖಂಡಿತವಾಗಿ ಬರ್ತಾರೆ. நீங்க அவர் ஆண்டவரை மட்டும் துதிங்க. ನೀವು ನಿಮ್ಮ ದೇವರಾದ ಯೆಹೋವನನ್ನು ಮಾತ್ರ ಸ್ತುತಿಸಿ ಕೊಂಡಾಡಿರಿ. யாரெல்லாம் உங்களை கேவலமா பேசினாங்களோ ಯಾರೆಲ್ಲ ನಿಮ್ಮನ್ನು ಕೇವಲವಾಗಿ ಹೀನವಾಗಿ ಮಾತನಾಡಿದರು அதே மக்கள் ಅದೇ ಜನರು ஆராதிக்கிற தேவன் உண்மையான தேவன் என்று அறிந்து கொண்டு ಆಮೇನ್ ಆಮೇನ್, ನೀವು ಆರಾಧಿಸುವಂತ ದೇವರು ಆತನೇ ಸತ್ಯ ಸ್ವರೂಪನಾದ ದೇವರೆಂದು ಅರಿತುಕೊಂಡು உங்க பட்சத்துல வருவார். ನಿಮ್ಮ ಪಕ್ಷದಲ್ಲೇ ಬರುವಂತೆ ಮಾಡುತ್ತಾರೆ. குடும்பத்துல கர்த்தரை துதிங்க. ನಿಮ್ಮ ಕುಟುಂಬದಲ್ಲಿ ಯೆಹೋವನನ್ನು ಸ್ತುತಿಸಿ ಕೊಂಡಾಡಿರಿ. கர்த்தரை நீங்க ஆராதிங்க. ದೇವರನ್ನು ಆರಾಧನೆ ಮಾಡಿರಿ. எல்லா ಯೋವೇಲ್ 2ನೇ ಅಧ್ಯಾಯ 26ನೇ ವಚನ. ಯೋವೇಲ நீங்கள் சம்பூரணமாக சாப்பிட்டு திருப்தி அடைந்து உங்களை அதிசயமாய் நடத்தி வந்த உங்கள் தேவனாகிய கர்த்தருடைய நாமத்தை துதிப்பீர்கள். போதுமா பாரு, நீங்கள் சம்பூர்ணமாய் சாப்பிட்டு ನೀವು ಹೊಟ್ಟೆ ತುಂಬಾ ಊಟ ಮಾಡಿ திருப்தி அடைந்து ತೃಪ್ತಿಗೊಂಡು உங்களை அதிசயமாய் நடத்தி வந்த ನಿಮ್ಮನ್ನು ಅದ್ಭುತ ಕಾರ್ಯಗಳನ್ನ ಮಾಡಿದಂತ உங்கள் தேவனாகிய கர்த்தருடைய நாமத்தை ನಿಮ್ಮ ದೇವರಾದ ಯೆಹೋವನ ನಾಮವನ್ನು நீங்கள் துதிப்பீராக. ನೀವು ಕೊಂಡಾಡುವಿರಿ. ஹalleluya. அல்லேலூயா. ஆண்டவர் துதிக்க சொல்றாரு. ದೇವರು ನಿಮ್ಮನ್ನು ಕೊಂಡಾಡುವಂತೆ ಹೇಳುತ್ತಿದ್ದಾರೆ. இதுவரைக்கும் உங்களை நடத்தின தேவன், ಇದುವರೆಗೂ ನಿಮ್ಮನ್ನು ನಡೆಸಿದಂತ ದೇವರು, இனிமேலும் நடத்த போற தேவன், ಇನ್ನು ಮೇಲೂ ನಿಮ್ಮನ್ನು ನಡೆಸುವಂತ ದೇವರು, அவருக்கு துதிங்க, ಅವರನ್ನು ಸ್ತುತಿಸಿ ಕೊಂಡಾಡಿರಿ. ಆತನನ್ನು ಆರಾಧನೆ ಮಾಡಿರಿ. கொண்டாடுங்க, ಆತನನ್ನು ಕೊಂಡಾಡಿರಿ. அவரை மகிமைப்படுத்துங்க. ಆತನನ್ನು ಮಹಿಮೆ ಪಡಿಸಿರಿ. தொடர்ந்து நாங்க வாசிக்கிறோம். ನಾವು ಹಾಗೆ ಮುಂದುವರಿಸಿ ಓದುತ್ತೇವೆ. என் ஜனங்கள் ನನ್ನ ಜನರು ஒருபோதும் ಎಂದಿಗೂ வெட்கப்பட்டு போவது. ಆಶಾಭಂಗ ಪಡರು. ஹalleluya. அல்லேಲೂಯಾ. தட்டுங்க. ಚಪ್ಪಾಳೆ ಜೋರಾಗಿ ತಟ್ಟಿರಿ. உற்சாகமா தட்டுங்க. ನೀವು ಉತ್ಸಾಹವಾಗಿ ಜೋರಾಗಿ ಶಬ್ದವಾಗಿ ಸಂತೋಷವಾಗಿ ತಟ್ಟಿರಿ.
ಆಮೆನ್ ಆಮೆನ್ ನೀ ಆಮೆನ್. வெட்கப்பட்டு போக மாட்ட. ನೀವು ಎಂದಿಗೂ ಆಶಾಭಂಗ ಪಡುವುದೇ ಇಲ್ಲ. விரும்பினது உன்னை தேடி வரும். ಅಪ್ಪ ನೀನು ಇಷ್ಟಪಟ್ಟಿರೋ ಕಾರ್ಯ ನಿನ್ನನ್ನು ಹುಡುಕಿಕೊಂಡು ಬರುತ್ತದೆ. விரும்பினது உன்னை தேடி வரும். ನಿನ್ನ ಇಷ್ಟಾರ್ಥಗಳು ಇಷ್ಟವಾದ ಪ್ರಿಯವಾದ ಕಾರ್ಯ ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ಆಮೇಲೆ ನೀನು ಕಳೆದುಕೊಂಡಂತ ಕಾರ್ಯಗಳು ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ. நீ வெட்கப்பட்டு போக மாட்ட. ನೀನು ಆಶಾಭಂಗ ಪಡುವುದೇ ಇಲ್ಲ. ஹல்லேலூயா. ಹಲ್ಲೇಲೂಯಾ ஹல்லேலூயா. ಹಲ್ಲೇಲೂಯಾ. கீர்த்தனக்காரன் தாவீது இப்படியாக ஒரு ஜெபம் பண்றாரு. ಕೀರ್ತನೆಗಾರ ದಾವೀದನು ಈ ರೀತಿಯಾಗಿ ಒಂದು ಪ್ರಾರ್ಥನೆಯನ್ನು ಮಾಡುತ್ತಿದ್ದಾರೆ. சங்கீதம் 22 அதிகாரம் ಕೀರ್ತನೆ ಭಾಗ 22ರಲ್ಲಿ 5வது வசனம். 5ನೇ ವಚನ. சங்கீதம் 22 ಕೀರ್ತನೆ ಭಾಗ 22 5வது வசனம். 5ನೇ ವಚನ. ನಿನಗೆ ಮೊರೆಯಿಟ್ಟು ವಿಮುಕ್ತರಾದರು. ಹಾ. ನಿನ್ನಲ್ಲಿ ವಿಶ್ವಾಸವಿಟ್ಟು ಆಶಾಭಂಗ ಪಡಲಿಲ್ಲ. ಆಮೆನ್. உம்மை நோக்கி கூப்பிட்டு தப்பினவர்கள் ஆ. உம்மை நம்பி வெட்கப்பட்டு போகாதிருந்தார்கள். ஹல்லேலூயா. ಹಲ್ಲೇಲೂಯಾ. உம்மை நோக்கி கூப்பிட்டவர்கள் ನಿನಗೆ ಮೊರೆಯಿಟ್ಟವರು யாரெல்லாம் ஜெபத்துல ஆண்டவரை நோக்கி கூப்பிடுறோமோ ಯಾರೆಲ್ಲ ಪ್ರಾರ್ಥನೆಯಲ್ಲಿ ದೇವರನ್ನು ನೋಡಿ ಮೊರೆ ಇಡುತ್ತೇವೋ ஆண்டவர் நம்மை தப்பிக்க வைக்கிறார். ದೇವರು ನಮ್ಮನ್ನು ವಿಮುಕ್ತರಾಗುವಂತೆ ಮಾಡುತ್ತಾರೆ. அவரை நோக்கி கூப்பிடும்போது ಆತನನ್ನು ನೋಡಿ ನಾವು ಮೊರೆ ಇಡುವಾಗ தேவன் நமக்கு உதவி செய்யறார். ದೇವರು ನಮಗೆ ಸಹಾಯವನ್ನು ಮಾಡುತ್ತಾರೆ. அவரை நம்புற மனுஷன் ಆತನನ್ನು ನಂಬುವಂತ ಮನುಷ್ಯನು வெட்கப்பட்டு போகாமல் ಆತನು ಆಶಾಭಂಗ ಪಟ್ಟು ಹೋಗುವುದಕ್ಕೆ ದೇವರು ಬಿಡೋದೇ ಇಲ್ಲ. நம்புறீங்க. ನೀವು ದೇವರು ನಂಬುತ್ತಾ ಇದ್ದೀರಾ? ஒருவேளை இதுவரைக்கும் நம்பாம இருந்தா ಒಂದು ವೇಳೆ ಇದುವರೆಗೂ ನೀವು ನಂಬದೇ ಇದ್ದರೆ இனி நம்புங்க. ಇನ್ಮೇಲೆ ನಂಬಿರಿ. உண்மையா கூப்பிடுங்க. ನೀವು ನಿಜವಾಗಿ ಮೊರೆ ಇಡಿರಿ. உண்மையா அவரை நம்புங்க. ನೀವು ನಿಜವಾಗಲೂ ಅವರ ಮೇಲೆ ವಿಶ್ವಾಸವನ್ನು ನಂಬಿಕೆ ನೀಡಿರಿ. வெட்கப்பட்டு போக அவர் விட ಆಮೇಲೆ மாட்டார். ನೀವು ಲಜ್ಜೆ ಪಟ್ಟು ಹೋಗುವುದಕ್ಕೆ ಆಶಾಭಂಗ ಪಡುವುದಕ್ಕೆ ದೇವರು ನಿಮ್ಮನ್ನು ಬಿಡೋದೇ ಇಲ್ಲ. ஹல்லேலூயா. ಹಲ್ಲೇಲೂಯಾ ஹல்லேலூயா. ಹಲ್ಲೇಲೂಯಾ. ஆபிரகாமை தேவன் அழைத்தார். ಅಬ್ರಹಾಮನನ್ನು ದೇವರು ಕರೆದರು. ஒன்று இல்லாத ಆ- நேரத்துல ಆತನಿಗೆ ಏನು ಇಲ್ಲದಂತ ಸಮಯದಲ್ಲಿ ஆபிரகாமை தேவன் அழைத்து ಅಬ್ರಹಾಮನನ್ನು ದೇವರು ಕರೆದು ஆனா ஆபிரகாம் வார்த்தை என்ன சொல்லுதுன்னா ಅಬ್ರಹಾಮ ಅಲ್ಲಿ ವಾಕ್ಯ ಏನು ಹೇಳ್ತಾ ಇದೆ ಅಂದ್ರೆ நம்புவதற்கு ஏது இல்லாத இருந்தோ ನಾನು ಒಂದು ವಿಷಯದಲ್ಲಿ ನಂಬುವುದಕ್ಕೆ ಅದರಲ್ಲಿ ಏನು ಇಲ್ಲದೆ ಇರುವಾಗ ஆபிரகாம் தேவனை நம்பினா ಆದರೂ ದೇವರನ್ನು ಅಬ್ರಹಾಮ ದೇವರ ಮೇಲೆ ನಂಬಿಕೆ ಇಟ್ಟನು. நம்புறதுக்கு ஒண்ணுமே இல்ல. ಆತನನ್ನು ನಂಬುವುದಕ್ಕೆ ಆತನಲ್ಲಿ ಏನು ಇಲ್ಲ. ஆனா தேவன் அவன் விசுவாசித்தான். ಆದರೆ ದೇವರ ಮೇಲೆ ತನ್ನ ವಿಶ್ವಾಸವನ್ನು ಇಟ್ಟನು. தேவன் அவனை நம்பினா ದೇವರನ್ನು ಆತನು ನಂಬಿಕೊಂಡಿದ್ದನು. தேவன் அவனை ஆசீர்வதித்து ಆದರೆ ದೇವರು ಆತನನ್ನು ಆಶೀರ್ವದಿಸಿ அவனை பெருக செய்தார். ಆತನು ಅಭಿವೃದ್ಧಿ ಹೊಂದುವಂತೆ ಮಾಡಿದರು. ஹல்லேலூயா. ಹಲ್ಲೇಲೂಯಾ. தேவனை நம்புறது ரொம்ப முக்கியம். ದೇವರನ್ನು ನಂಬುವುದು ತುಂಬಾ ಮುಖ್ಯವಾದ ವಿಷಯ. தேவனை நம்புங்க. ದೇವರನ್ನು ನಂಬಿರಿ. அவரை விசுவாசிங்க. ಆತನನ್ನು ಹೆಚ್ಚೆಚ್ಚಾಗಿ ವಿಶ್ವಾಸವನ್ನು ನೀಡಿ ಆತನ ಮೇಲೆ. நம்பிக்கை அப்படின்றது ವಿಶ್ವಾಸ ನಂಬಿಕೆ ಎಂಬುದು நம்பிக்கை நிರೀಕ್ಷೆ ನಿರೀಕ್ಷೆ ಎಂಬುದು நிರೀಕ್ಷೆ நம்பிக்கை ನಿರೀಕ್ಷೆ அது ஒரு எதிர்காலத்தை குறிக்குது. ಅದು ನಮ್ಮ ಭವಿಷ್ಯವನ್ನು ಸೂಚಿಸುತ್ತದೆ. இன்னைக்கு விதை போட்டுட்டோம். ಇವತ್ತು ನಾವು ಬೀಜವನ್ನು ಬಿತ್ತಿದ್ದೇವೆ. ஒரு நாள் அது விளையும். ಅದು ಒಂದು ದಿನ ಮೊಳೆತು ಹೊರಗಡೆ ಬರುತ್ತದೆ. அது ஒரு எதிர்காலம். ಅದು ಒಂದು ಭವಿಷ್ಯ ಎದುರುಕಾಲವಾಗಿದೆ. விசுவாசம் ನಂಬಿಕೆ ವಿಶ್ವಾಸ நிகழ்காலம் அர்த்தம். ಅದು இப்பவே நடக்க போகுது. ಅದು ಈಗಲೇ ನೆರವೇರುವಂತ ಕಾಲವಾಗಿದೆ. கர்த்தர் ஒரு நாள் ஒன்னு செய்றார். ಆಮೇನ್ ನೀನು ಆತನ ಮೇಲೆ ಅಪರಿಪದವಾದ ನಂಬಿಕೆ ಇಡುವಾಗ ಅದು ಈಗಲೇ ನೆರವೇರುತ್ತದೆ. ஹல்லேலூயா. ಹಲ್ಲೇಲೂಯಾ. ஹல்லேலூயா. ಹಲ್ಲೇಲೂಯಾ. இன்னொரு வசனத்தை உங்களுக்கு தெளிவா சொல்றேன். ಇನ್ನೊಂದು ವಚನವನ್ನು ನಾನು ಈಗ ಸ್ಪಷ್ಟವಾಗಿ ಹೇಳುತ್ತೇನೆ. சங்கீதம் 25 எடுத்துக்கொள்ளுங்க. ಕೀರ್ತನೆ ಭಾಗ 25 ನಾವು ತೆಗೆದುಕೊಳ್ಳೋಣ. வாசிங்கம்மா. 25 25 2ನೇ ವಚನ. ನನಗೆ ಆಶಾಭಂಗ ಪಡಿಸಬೇಡ, ಶತ್ರುಗಳ ಉತ್ಸಾಹಕ್ಕೆ ಆಸ್ಪದ ಮಾಡಬೇಡ. ಆಮೆನ್. படிமா. என் தேவனை உன்னை நம்பி இருக்கிறேன். ஆ. என்னை வெட்கப்படுத்தாதே. என் தேவனே உம்மை நம்பி இருக்கிறேன். யாரை நம்பி இருக்கிறீங்க? தேவனை நம்பி இருக்கிறேன். தேவனை நம்பி இருக்கிறேன். ஆமென். சொல்லு. நான் வெட்கப்பட்டு போகாதபடி செய்யும். ஆமென். ஹல்லேலூயா. ஹல்லேலூயா. சொல்லுங்க, ஜெபம் பண்ணுங்க. நீ ಪ್ರಾರ್ಥನೆ ಮಾಡಿರಿ. ஆண்டவரே, நான் உங்களை நம்புறேன். ದೇವರೇ, ನಾನು ನಿಮ್ಮನ್ನು ನಂಬಿದ್ದೇನೆ. எல்லா விஷயத்திலே நான் உங்களை நம்புறேன். ಎಲ್ಲಾ ವಿಷಯದಲ್ಲೂ ನಾನು ನಿಮ್ಮನ್ನು ನಂಬುತ್ತೇನೆ. வெட்கப்பட்டு போக செய்ய விடாதீங்க. ನನಗೆ ಆಶಾಭಂಗ ಪಡಿಸಿ ಹೋಗುವುದಕ್ಕೆ ಬಿಡಬೇಡಿ. படிப்பு காரியமா இருக்கலாம், ಒಂದು ವಿದ್ಯಾಭ್ಯಾಸದ ಕಾರ್ಯವಾಗಿರಬಹುದು, வியாபாரமா இருக்கலாம், ವ್ಯಾಪಾರವಾಗಿರಬಹುದು, பிரயாண காரியம் இருக்கலாம், ಅದು ಪ್ರಯಾಣ ಕಾರ್ಯವಾಗಿರಬಹುದು, தொழிலா இருக்கலாம். ಒಂದು ವೇಳೆ ಬಿಸ್ನೆಸ್ ಆಗಿರಬಹುದು. ஒப்பு கொடுங்க. ದೇವರಿಗೆ ಒಪ್ಪಿಸಿ ಕೊಡಿರಿ. உங்களை மாத்திரம் நம்புறேன். ಆಮೇಲೆ ನಾನು ನಿಮ್ಮನ್ನು ಮಾತ್ರವೇ ನಂಬುತ್ತೇನೆ. நம்பாதீங்க. ಮನುಷ್ಯರನ್ನು ನಂಬಬೇಡಿ. தயவு வேணும்
கொடுக்கறது ஆண்டவர் தான். ಮನುಷ್ಯರ ದಯೆ ಕೊಡುವುದು ಮನುಷ್ಯರ ಮೂಲಕ ಕೊಡುವುದು ದೇವರೇ. ஹalleluya. ಹಲ್ಲೆಲೂಯಾ. எலியாவுக்கு காகம் ஆகாரம் கொண்டு வந்து கொடுத்துச்சு. ಎಲಿಯನಿಗೆ ಕಾಗೆ ಊಟವನ್ನು ತಗೊಂಬಂದು ಕೊಡ್ತು. அதனால எலியா காகத்தை நம்பல. ಆದುದರಿಂದ ಎಲಿಯ ಕಾಗೆ ಮೇಲೆ ನಂಬಿಕೆ ಇಡಲಿಲ್ಲ. காகத்தை கொண்டு போஷித்த தேவனை தான் நம்பினான். ಆಮೇನ್ ಆಮೇನ್. ಕಾಗದ ಮೂಲಕವಾಗಿ ಆಹಾರವನ್ನು ಕೊಟ್ಟ ದೇವರನ್ನೇ ಆತನು ನಂಬಿದನು. அதனால மனுஷனை நம்பாதீங்க. ಆದುದರಿಂದ ಮನುಷ್ಯರನ್ನು ನಂಬಬೇಡಿ, தேவனை நம்புங்க. ದೇವನು ಮಾತ್ರವೇ ನಂಬಿರಿ. மனுஷன் மூலமா உங்களுக்கு தயவு வரும். ಆದ್ರೆ ಮನುಷ್ಯರ ಮೂಲಕ ನಿಮಗೆ ದಯೆ ಶುಭವು ಉಂಟಾಗುತ್ತದೆ. தாவீது ஜெபம் பண்றாரு. ಅದಕ್ಕೆ ದಾವೀದನ ಪ್ರಾರ್ಥನೆ ಮಾಡುತ್ತಾರೆ, ನಾನು ನಿಮ್ಮನ್ನೇ ನಂಬುತ್ತೇನೆ, ನಾನು ನಿಮ್ಮನ್ನು ಮಾತ್ರ ನಂಬುತ್ತೇನೆ. வெட்கப்பட்டு போக கூடாது. ಆಮೇಲೆ ನಾನು ಆಶಾಭಂಗ ಪಟ್ಟು ಹೋಗಬಾರದು. உண்மையா இருங்க. ಯೆಹೋವನ ಬಳಿಯಲ್ಲಿ ಯಥಾರ್ಥ ಚಿತ್ತವುಳ್ಳವರಾಗಿರಿ. ஊற்றி ஆண்டவர்கிட்ட ஜெபிங்க. ಆಮೇಲೆ ನಿಮ್ಮ ಹೃದಯವನ್ನು ಉಯ್ದು ನೀವು ಪ್ರಾರ್ಥಿಸಿರಿ. ஆத்மாவை பாதுகாத்துக் கொள்ளுங்க. ನಿಮ್ಮ ಪ್ರಾಣವನ್ನು ನೀವು ಭದ್ರತೆ ಪಡಿಸಿಕೊಳ್ಳಿರಿ. அப்போஸ்தலர் முதலாம் அதிகாரம் ಅಪೊಸ್ತಲ ಕೃತ್ಯಗಳು 1ನೇ ಅಧ್ಯಾಯದಲ್ಲಿ 5வது வசனம். 5ನೇ ವಚನ. ஆகையால் நீங்கள் எருசலேமை விட்டு போகாமல் என்னிடத்தில் கேள்விப்பட்ட பிதாவின் வாக்குத்தத்தம் நிறைவேற காத்திருங்கள் என்று கட்டளையிட்டார். ஆமென். ஹalleluya. ಹಲ್ಲೆಲೂಯಾ. என்னிடத்தில் நீங்க கேள்விப்பட்டதை ನನ್ನ ಬಳಿಯಲ್ಲಿ ನೀವು ಕೇಳಿಕೊಂಡಿರುವ பிதாவின் வாக்குத்தத்தம் ತಂದೆಯಾದ ದೇವರ ವಾಗ್ದಾನಗಳು நிறைவேற ಅದು ನೆರವೇರುವುದಕ್ಕೆ காத்திருங்கள் ನೀವು ಕಾದಿರಬೇಕು என்று சொல்லி ಎಂದು ಹೇಳಿ அவர்களுக்கு கட்டளையிட்டார். ಅವರಿಗೆ ಆಜ್ಞೆ ಅಪ್ಪನೆ ಕೊಟ್ಟನು. என்ன பண்றாரு? ಏನ್ ಹೇಳ್ತಾ ಇದ್ದಾರೆ? கட்டளை போடுறாரு. ಅವರಿಗೆ ಅಪ್ಪನೆ ಕೊಟ್ಟನು. பிதாவின் வாக்குத்தத்தம் நிறைவேறதுக்கு ತಂದೆಯಾದ ದೇವರ ವಾಗ್ದಾನಗಳು ನೆರವೇರಿಸುವುದಕ್ಕೆ காத்திருங்க. ನೀವು ಕಾದಿರಬೇಕು. தேவன் அநேக வாக்குத்தத்தங்களை கொடுத்திருக்கலாம். ದೇವರು ನಿಮಗೆ ಬಹಳ ವಾಗ್ದಾನಗಳನ್ನು ಕೊಟ್ಟಿರಬಹುದು. வாழ்க்கையிலே உங்க குடும்பத்தை அது நிறைவேறுவதற்காக ನಿಮ್ಮ ಜೀವನದಲ್ಲಿ ನಿಮ್ಮ ಬದುಕಿನಲ್ಲಿ ಅದು ನೆರವೇರುವುದಕ್ಕಾಗಿ காத்திருங்க. ನೀವು ಕಾದಿರಬೇಕು. ஹalleluya. ಹಲ್ಲೆಲೂಯಾ. கர்த்தருக்கு காத்திருப்பது கூட ಯೆಹೋವನಿಗೆ ಕಾದಿರುವಂತ ವಿಷಯ ಕೂಡ ஒரு ஆசீர்வாதம் தான். ಅದು ಕೂಡ ಒಂದು ಆಶೀರ್ವಾದನೇ. ஹalleluya. ಹಲ್ಲೆಲೂಯಾ. கர்த்தருக்கு காத்திருக்கிறதே ஒரு ஆசீர்வாதம் தான். ಯೆಹೋವನಿಗಾಗಿ ಕಾದಿರುವುದೇ ಅದು ಕೂಡ ಮಹಾ ದೊಡ್ಡ ಆಶೀರ್ವಾದವಾಗಿದೆ. தேவனிடத்தில் நாம் காத்திருக்கணும். ನೋಡಿ, ದೇವರ ಬಳಿಯಲ್ಲಿ ನಾವು ಸಹ ಕಾದಿರಬೇಕು. இயேசு கிறிஸ்து ಯೇಸು ಕ್ರೈಸ್ತನು ஊழியம் ஆரம்பிக்கிறதுக்கு முன்னாடி ಆತನ ಸೇವೆ ಪ್ರಾರಂಭಿಸುವುದಕ್ಕೆ ಮುಂಚಿತವಾಗಿ மக்களுக்கு நன்மை செய்வதற்கு முன்னாடி ಆತನು ಜನರಿಗೆ ಮೇಲು ಮಾಡುವುದಕ್ಕೆ ಮುಂಚಿತವಾಗಿ 40 நாள் 40 ದಿನಗಳು அதுல காத்திருந்தார். ಅವರು ಪ್ರಾರ್ಥನೆಯಲ್ಲಿ ಕಾದಿದ್ದರು. அநேகருக்கு காத்திருன்னு சொன்னா ಅನೇಕರಿಗೆ ಕಾದಿರು ಅಂತ ಹೇಳಿದ್ರೆ என்ன காத்திருக்கணும்? ಯಾವ ರೀತಿ ಕಾದಿರಬೇಕು? பொறுமையா இருக்கணுமா? ನಾವು ತಾಳ್ಮೆಯಿಂದ ಇರಬೇಕಾ? நம்ம அதை பத்தி நினைக்காம இருக்கணுமா? ನಾವು ಅದರ ಬಗ್ಗೆ ನೆನಪಿಲ್ಲದವರಾಗಿರಬೇಕಾ? அப்படிதான் நினைக்கிறோம். ಆ ರೀತಿನೇ ನಾವು ಯೋಚನೆ ಮಾಡುತ್ತೇವೆ. கர்த்தருக்கு காத்திருன்னு சொன்னா ಯೆಹೋವನಿಗೆ ಕಾದಿರು ಅಂತ ಹೇಳಿದ್ರೆ நீங்க ஜெபத்துல ஜெபம் பண்ணுங்கன்னு அர்த்தம். ನೀವು ಪ್ರಾರ್ಥನೆ ಮಾಡಿ ಅಂತ ಅದಕ್ಕೆ ಅರ್ಥ. இயேசு 40 நாள் காத்துக்கொண்டார். ಯೇಸು ಸ್ವಾಮಿ ತನ್ನ 40 ದಿನ ಕಾದುಕೊಂಡನು. ஹalleluya. ಹಲ್ಲೆಲೂಯಾ. அவர்தான் வல்லமையா அவர் ஊழியம் செய்தார். ಅದಾದ ನಂತರವೇ ಆತನು ಬಹಳ ಶಕ್ತಿ ಉಳ್ಳ ಪವರ್ಫುಲ್ ಆಗಿ ಸೇವೆ ಮಾಡಿದ್ರು. வாழ்க்கையில வல்லமையா இருக்கணும்னா, ನಿಮ್ಮ ಜೀವನದಲ್ಲಿ ನೀವು ಕೂಡ ಪವರ್ಫುಲ್ ಆಗಿ ಇರಬೇಕಂದ್ರೆ, வாழ்க்கை செழிப்பா இருக்கணும்னா, ನಿಮ್ಮ ಜೀವನ ಸಮೃದ್ಧಿಯಾಗಿರಬೇಕಂದ್ರೆ, வாழ்க்கையில ஒரு பலனா இருக்கணும்னா, ನಿಮ್ಮ ಜೀವನದಲ್ಲಿ ಒಂದು ಬಲವಾಗಿರಬೇಕಂದ್ರೆ கர்த்தருக்கு காத்திருங்க. ನಾವು ಯೆಹೋವನಿಗಾಗಿ ಕಾದಿರಬೇಕು. ஒரு நாள் தேவன் உங்களை வெட்கப்பட்டு போக விட மாட்டார். ಆಮೇನ್. ಎಂದಿಗೂ ದೇವರು ನಮ್ಮನ್ನು ಆಶಾಭಂಗ ಹೋಗುವುದಕ್ಕೆ ಆ ರೀತಿ ಬಿಡೋದಿಲ್ಲ. ஹalleluya. ಹಲ್ಲೆಲೂಯಾ. சீஷர்கள் அதை அப்படியே கீழ்ப்படிந்தார்கள். ಶಿಷ್ಯರು ಆ ಮಾತಿಗೆ ಹಾಗೆ ವಿಧೇಯತೆ ಉಳ್ಳವರಾದರು. அவர்கள் கீழ்ப்படிந்தார்கள். ಹಾಗೆ ಅವರು ವಿಧೇಯತೆ ಉಳ್ಳವರಾದರು. நம்ம கர்த்தருக்கு எப்ப காத்து இல்லாம போறோமோ, ನಾವು ಯೆಹೋವನಲ್ಲಿ ಯಾವಾಗ ಕಾಯ್ದೆ ಇಲ್ಲದೆ ಹೋಗುತ್ತೇವೋ அது பல வருஷங்கள் ஆகும் அந்த நன்மைகளை பார்க்கிறதுக்கு. ಆ ಒಂದು ಶುಭವನ್ನು ಆ ಒಂದು ಮೇಲನ್ನು ನೋಡುವುದಕ್ಕೆ ನಮ್ಮ ಜೀವನದಲ್ಲಿ ಅನೇಕ ವರ್ಷಗಳಾಗುತ್ತದೆ. நீங்க கர்த்தருக்கு காத்திருந்து ஜெபிக்கும் பொழுது, ನೀವು ದೇವರು ಹೇಳುವಂತ ವಿಷಯದಲ್ಲಿ ಕಾದಿದ್ದು ನೀವು ಪ್ರಾರ್ಥನೆ ಮಾಡುವಾಗ உங்களுக்கு நடக்க போற காரியம் ನಿಮಗೆ ನಡೆಯಬೇಕಾಗಿರುವ ಕಾರ್ಯಗಳು 10 வருஷம் ஆகலாம். ಅದು ಒಂದು ವೇಳೆ 10 ವರ್ಷ ಆಗಬಹುದು. ஆனா உங்களுக்காக ಆಮೇನ್. ಆದರೆ ನಿಮಗೋಸ್ಕರ அது சீக்கிரத்துல கர்த்தர் நிறைவேற்றும். ಅದು ಶೀಘ್ರದಲ್ಲೇ ನೆರವೇರುವಂತೆ ಮಾಡುತ್ತಾರೆ. எல்லாரும் ஆச்சரியமா இருக்கும். ಎಲ್ಲರಿಗೂ ಅದು ಆಶ್ಚರ್ಯವಾಗಿರುತ್ತದೆ. இது நடக்கணும்னா எத்தனையோ வருஷங்கள் வேணும். ಈ ಕಾರ್ಯ ನಮ್ಮಲ್ಲಿ ನಡೆಯಬೇಕಂದ್ರೆ ಇದಕ್ಕೆ ಎಷ್ಟೋ ವರ್ಷ ಕಾಲ ಬೇಕು. ஆனா அது சீக்கிரத்துல கர்த்தர் நம்ம உங்களுக்காக எனக்காக நிறைவேற்றி கொடுப்பார். ಆಮೇನ್ ಆಮೇನ್. ಆದ್ರೆ ದೇವರು ನಿಮಗಾಗಿ ನಮಗಾಗಿ ಶೀಘ್ರದಲ್ಲೇ ಆ ಕಾರ್ಯವನ್ನು ನೆರವೇರಿಸುವಂತವರಾಗಿದ್ದಾರೆ. ஹalleluya. ಹಲ್ಲೆಲೂಯಾ. நிறைய பேருக்கு நம்பிக்கை இல்ல. ಅನೇಕರಿಗೆ ನಂಬಿಕೆ ಇಲ್ಲ. அதனால நீங்க நினைக்கிற காரியம்
காரியம் இன்னும் நடக்காம இருக்கு. ಅದಕ್ಕೋಸ್ಕರ ನೀವು ನೆನಪು ಮಾಡಿಕೊಳ್ಳುವಂತ ಯೋಚನೆ ಮಾಡುವಂತ ಕಾರ್ಯಗಳು ನೆರವೇರದೆ ಇನ್ನೂ ತಡೆಯಾಗಿದೆ. ஒத்துக்கிறீங்களா? ಒಪ್ಪಿಕೊಳ್ತೀರಾ? நீங்க மௌனமா இருக்கிறது பார்த்தா அப்படிதான் தெரியுது. ನೀವು ಮೌನವಾಗಿರೋದು ನೋಡಿದ್ರೆ ಹಾಗೆ ಅರ್ಥ ಅನ್ಸುತ್ತೆ. நல்லா கொஞ்சம் நிமிர்ந்து உட்காருங்க. ಚೆನ್ನಾಗಿ ಗಂಭೀರವಾಗಿ ಕೂತ್ಕೊಳ್ಳೋಣ. எத்தனையோ பேர் வீடு கட்டுறதுக்கு ಇವಾಗ ಎಷ್ಟೋ ಜನ ಮನೆ ಕಟ್ಟುವುದಕ್ಕೆ ஒரு வருஷம் ஆகுது, 1 ವರ್ಷ ಆಗುತ್ತೆ, 2 வருஷம் கூட ஆயிடுது, 2 ವರ್ಷ ಕೂಡ ಆಗಿದೆ. 3 மாசத்துல கட்ட வேண்டிய வீடு 3 ತಿಂಗಳಲ್ಲಿ ಕಟ್ಟಿ ಮುಗಿಸುವಂತ ಮನೆಗಳು 6 மாசம் ஆகுது. 6 ತಿಂಗಳು ಆಗುತ್ತದೆ. ஆனா சீக்கிரமாவே கர்த்தர் முடிச்சு கொடுப்பார். ಆಮೇನ್ ಆಮೇನ್. ಶೀಘ್ರದಲ್ಲೇ ನಿಮಗೆ ಕಟ್ಟಿ ಕೊಡುವಂತ ದೇವರು ಸಹಾಯ ಮಾಡುತ್ತಾರೆ. விரும்புங்க, ಅದನ್ನು ಇಷ್ಟಪಡಿರಿ. விரும்பினாதான் அது நடக்கும். ಅದ್ರ ಮೇಲೆ ನೀವು ಆಸೆ ಪಟ್ಟು ಇಷ್ಟಪಟ್ಟು ಬಯಸಿದ್ರೆ ಕಾರ್ಯ ನೆರವೇರುತ್ತದೆ. ஒரு சார் நீங்க சொல்றதெல்லாம் நல்லா தான் இருக்குது, ಪಾಸ್ಟರ್ ನೀವು ಹೇಳುವಂತ ಕಾರ್ಯಗಳೆಲ್ಲ ಚೆನ್ನಾಗಿದೆ, இது நடக்குமா இல்லையா தெரியலன்றாங்க. ಆದ್ರೆ ಅದು ನೆರವೇರುತ್ತೆ ಇಲ್ವಾ ಅಂತ ಗೊತ್ತಿಲ್ಲ ಪಾಸ್ಟರ್. ஹalleluya. ಹಲ್ಲೆಲೂಯಾ. அவருக்கு விசுவாசம் இல்ல, ಅವರಿಗೆ ನಂಬಿಕೆ ಇಲ್ಲ, ರಿಸೀವ್ பண்ண தெரியல. ಅದನ್ನ ಸ್ವೀಕರಿಸಿಕೊಳ್ಳುವುದಕ್ಕೆ, ಅದನ್ನ ಆ ಬ್ಲೆಸ್ಸಿಂಗ್ ತಗೊಳ್ಳೋದಕ್ಕೆ ಗೊತ್ತಾಗ್ತಾ ಇಲ್ಲ. நீங்க விரும்புங்க, ನೀವು ಆಸೆ ಪಡಿರಿ, அதை ரிசீவ் பண்ணுங்க, ಅದನ್ನ ರಿಸೀವ್ ಮಾಡಿರಿ, உற்சாகமா நீங்க பெற்றுக்கொள்ளுங்க. ಅದು ಉತ್ಸಾಹವಾಗಿ ಸಂತೋಷವಾಗಿ ಆಶೀರ್ವಾದ ಹೊಂದಿಕೊಳ್ಳಿರಿ. ಆಮೆನ್. ஹalleluya. ಹಲ್ಲೆಲೂಯಾ. மெசேஜ் பார்த்துட்டு இருந்தேன். ಟಿವಿ ಚಾನೆಲ್ ಅಲ್ಲಿ ನಾನು ಒಂದು ಮೆಸೇಜ್ ಅನ್ನು ನೋಡ್ತಾ ಇದ್ದೆ. அது வந்து ஆப்பிரிக்கால நடக்குது ஒரு மீட்டிங். ಅದು ಆಫ್ರಿಕಾ ದೇಶದಲ್ಲಿ ನಡೀತಾ ಇದ್ದ ಮೀಟಿಂಗು. ஊழியக்கார ஒரு வார்த்தை சொல்றாரு, ಸೇವಕರು ಒಂದು ಮಾತನ್ನು ಹೇಳ್ತಾ ಇದ್ದಾರೆ, நீ வெறுமையா வந்த, ನೀನು ಬರಿದಾಗಿ ಬಂದೆ, வெறுமையா போக மாட்ட. ನೀನು ಬರಿದಾಗಿ ಹೋಗುವುದಿಲ್ಲ. அவர் அந்த வார்த்தை மட்டும் தான் சொல்றாங்க. ಆ ಮಾತು ಮಾತ್ರವೇ ಆತನು ಹೇಳ್ತಾ ಇದ್ದಾರೆ. கூட்டத்துல துள்ளி குதிக்கிறாங்க ஜனங்க. ಆ ಕೂಟದಲ್ಲಿರುವ ಜನರು ಹಾಗೆ ಜಂಪ್ ಮಾಡಿ ಚಪ್ಪಾಳೆ ತಡ್ತಾ ಇದ್ದಾರೆ. அப்படி எழுந்து நின்னு ಹಾಗೆ ಅವರೆಲ್ಲರೂ ಎದ್ದು ನಿಂತುಕೊಂಡು கரங்களை விரித்து ಎರಡು ಕೈಗಳನ್ನು ಮೇಲೆ ಕೆತ್ತಿ எவ்வளவு சத்தமா ಎಷ್ಟು ಶಬ್ದವಾಗಿ ஹalleluya சொல்லணுமோ, ಹಲ್ಲೆಲೂಯಾ ಹೇಳಕ್ಕಾಗುತ್ತೋ கத்துறான். ಅಷ್ಟು ಗಂಭೀರವಾದ ಶಬ್ದದಲ್ಲಿ ಆತನು ಕೂಗಿಕೊಳ್ಳುತ್ತಿದ್ದಾನೆ. காரணவேனோ? ಕಾರಣವೇನು? ஒரு வாஞ்சை, ಆತನ ಒಳಗಡೆ ಒಂದು ಆಸಕ್ತಿ. நான் வியாதியோட வந்திருக்கிறேன், ನಾನು ವ್ಯಾಧಿಯೊಂದಿಗೆ ಬಂದಿದ್ದೇನೆ, போகும்போது நான் சுகமாக போகணும். ಆಮೇನ್. ನಾನು ಹೋಗುವಾಗ ಸುಖವಾಗಿ ಆರೋಗ್ಯವಾಗಿ ಹೋಗಬೇಕು. ಆಮೇನ್. அவனுக்கு ஒரு வாஞ்சை. ನೋಡಿ, ಆ ಮನುಷ್ಯನಿಗೆ ಒಂದು ಆಸಕ್ತಿ. அப்பதான் யோசிச்சேன், ನಾನು ಆಗ ತಾನೇ ಯೋಚನೆ ಮಾಡಿದೆ, நம்ம சபை மக்களை கூட ನಮ್ಮ ಸಭೆ ಮಕ್ಕಳನ್ನು ಕೂಡ இப்படி ஒரு விசுவாசத்துல கொண்டு வரணும். ಆ ರೀತಿಯಾದ ವಿಶೇಷವಾದ ನಂಬಿಕೆಯಲ್ಲಿ ಅವರನ್ನು ಕೊಂಡು ಬರಬೇಕು. ஹalleluya. ಹಲ್ಲೆಲೂಯಾ. அதனாலதான் இவ்வளவு கத்துறோம். ನಾವು ಅದಕ್ಕಾಗಿ ಇಷ್ಟು ಜೋರಾಗಿ ಕೂಗಿಕೊಳ್ಳುತ್ತಿದ್ದೇವೆ. கத்தலைனாலும் பரவாயில்ல, ನೀವು ಅದನ್ನು ಆ ರೀತಿ ಕೂಗಿಕೊಳ್ಳಲಿಲ್ಲ ಅಂದ್ರೆ சொல்றதை ಪರವಾಗಿಲ್ಲ, கேட்டுக்கொள்ளுங்க. ಅದನ್ನು ಚಪ್ಪಾಳೆ ತಟ್ಟಿ ಅದು ಆಶೀರ್ವಾದವನ್ನು ಹೊಂದಿಕೊಳ್ಳಿರಿ. ஹalleluya. ಹಲ್ಲೆಲೂಯಾ. மரியா தன் நல்ல பங்கை தெரிந்து கொண்டாள். ಮರಿಯಳು ತನ್ನ ಬಿಟ್ಟು ಹೋಗದಂತ ಒಳ್ಳೆ ಪಾಲನ್ನು ಆರಿಸಿಕೊಂಡಳು. தேவனிடத்தில் அன்பா இருக்கிறார். ಆಕೆ ದೇವರ ಬಳಿಯಲ್ಲಿ ಪ್ರೀತಿ ಉಳ್ಳವಳಾಗಿದ್ದಳು. அவரிடத்தில் ಅன்பಾ இருந்தார். ದೇವರು ಸಹ ಆಕೆಯ ಬಳಿಯಲ್ಲಿ ಪ್ರೀತಿ ಉಳ್ಳವರಾಗಿದ್ದರು. தேவ சமூகத்தை தெரிஞ்சுக்குங்க, ನೀವು ದೇವರ ಸಮ್ಮುಖವನ್ನು ಆರಿಸಿಕೊಳ್ಳಿರಿ. காத்திருந்து ஜெபிங்க, ಆ ಸಮ್ಮುಖದಲ್ಲಿ ಕಾದಿದ್ದು ಪ್ರಾರ್ಥನೆ ಮಾಡಿರಿ. அவர் உங்களுக்கு வெளிப்படுத்துவார். ಆಮೇನ್. ಆತನೇ ನಿಮಗೆ ಎಲ್ಲವನ್ನು ನೋಡುವಂತೆ ತೋರಿಸುವಂತೆ ಸಹಾಯ ಮಾಡುತ್ತಾರೆ. ஹalleluya. ಹಲ್ಲೆಲೂಯಾ. ஹalleluya. ಹಲ್ಲೆಲೂಯಾ. ಇದುವರೆಗೂ நீங்க காணாததெல்லாம் காண போறீங்க. ಆಮೇನ್ ಆಮೇನ್. ನೀವು ಕಾಣದಿರುವ ಆಶೀರ್ವಾದ ಎಲ್ಲವನ್ನು ಕಾಣುವಿರಿ. ಹಲ್ಲೆಲೂಯಾ. ಆಮೇನ್.